ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಸುರಮುರಿ ವಂದಿಪ ದೇವ ವರ ಭಕ್ತ ಜನ ಬಡ ಭಾವ ಶಿವ ಶಂಭು ಪುತ್ರನೇ ಕಾವ. ಸುರಮುರಿ ವಂದಿಪ ದೇವ ವರ ಭಕ್ತ ಜನ ಬಡ ಭಾವ ಶಿವ ಶಂಭು ಪುತ್ರನೇ ಕಾವ. ಆದಿ ಪೂಜಿತ ಅಮರ ವಂದಿತ, ಆದಿ ಪೂಜಿತ ಅಮರ ವಂದಿತ. ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ. ಶ್ರೀ ಶ್ರೀ ಕೋಡಿ ಆಂಜನೇಯ ಸ್ವಾಮಿ ಪಾದಕ್ಕೆ, ಶ್ರೀ ಕೋಡಿ ಸ್ವಾಮಿ ಆಂಜನೇಯ ಪಾದಕ್ಕೆ, ಶ್ರೀ ಕೋಡಿ ಆಂಜನೇಯ ಸ್ವಾಮಿ ಪಾದಕ್ಕೆ, ಶ್ರೀ ವೀರಭದ್ರ ಸ್ವಾಮಿಗೆ, ಶ್ರೀ ವೀರಭದ್ರ ಸ್ವಾಮಿಗೆ, ಶ್ರೀ ವೀರಭದ್ರ ಸ್ವಾಮಿಗೆ. ಮಲೆ ಮಾದೇಶ್ವರನ್ ಒಂದ್ಸಲಿ ಉಗೇನ್ರಪ್ಪ, ಮಲೆ ಮಾದೇಶ್ವರನ್ ಒಂದ್ಸಲಿ ಉಗೇನ್ರಪ್ಪ, ಮಲೆ ಮಾದೇಶ್ವರನ್ ಸ್ವಾಮಿ ಉಗೇನ್ರಪ್ಪ. ಈ ದಿನ ಆಡಂಕುಪ್ಪೆ ಕನಕಪುರ ತಾಲೂಕು ಕಸಬಾ ಬಳಿ ಗ್ರಾಮದಿಂದ ಶಿವಜಲೇಂದ್ರ ಅಥವಾ ದೇವತೆಗಳ ಗರ್ವಭಂಗ ಎಂಬ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ವಾದ್ಯದಿಂದಾಗಲಿ ಅಥವಾ ಪಾತ್ರವರ್ಗದಲ್ಲೇ ಆಗಲಿ ತಪ್ಪು ನುಡಿಗಳು ಬಂದರೆ ಅಂಶ ಕ್ಷೀರ ನ್ಯಾಯದಂತೆ ಕ್ಷಮಿಸಬೇಕಾಗಿ ಪ್ರಾರ್ಥನೆ. ಶ್ರೀಚಕ್ರಧಾರಿಣಿ ಸಿತ ಜನ ಪೋಷಿಣಿ ಶ್ರೀರಾಜ ರಾಜೇಶ್ವರಿ ಅಂಬಾ ಶ್ರೀರಾಜ ರಾಜೇಶ್ವರಿ. ಶ್ರೀಚಕ್ರಧಾರಿಣಿ ಸಿತ ಜನ ಪೋಷಿಣಿ ಶ್ರೀರಾಜ ರಾಜೇಶ್ವರಿ ಅಂಬಾ ಶ್ರೀರಾಜ ರಾಜೇಶ್ವರಿ. ಗಾದಾ ಚಕ್ರಾಧರೆ ಗಾದಾ ಸಹೋದರೆ, ಗಾದಾ ಚಕ್ರಾಧರೆ ಗಾದಾ ಸಹೋದರೆ, ಸಾದಾ ಶಿವನ ಸತಿ ಸೀತಾ ಮನೋಹರೆ, ಸಾದಾ ಶಿವನ ಸತಿ ಸೀತಾ ಮನೋಹರೆ. ಶ್ರೀಚಕ್ರಧಾರಿಣಿ ಸಿತ ಜನ ಪೋಷಿಣಿ ಶ್ರೀರಾಜ ರಾಜೇಶ್ವರಿ ಅಂಬಾ ಶ್ರೀರಾಜ ರಾಜೇಶ್ವರಿ. ದಿನಗಳು ಗತಿಸಿದ ಹಾಗೆಲ್ಲ ಒಂದಕ್ಕೊಂದು ವಿಚಿತ್ರವು ಪುನೀತವು ಆದ ಈ ಜಗತ್ತಿನ ಮಾಯೆಯನ್ನು ನೋಡಿದರೆ ಆಶ್ಚರ್ಯವಾಗುವುದು. ಹಾಗೆಯೇ ಈ ಜಗತ್ತಿನಲ್ಲಿ ಹುಟ್ಟಿದ ಅಣುವಾಟಿಯಿಂದ ಅಹರದವರೆಗೂ ಎಲ್ಲವೂ ತ್ರಿಮೂರ್ತಿಗಳ ರೂಪುರೇಷಗಳೇ ಎಂಬುದರಲ್ಲಿ ಸಂಶಯವಿಲ್ಲದಾಗಿದೆ. ಇಷ್ಟೊಂದು
ವಿಚಿತ್ರವನ್ನು ನೋಡಿದರೆ ನೋಡಿದ ಹಾಗೆಲ್ಲ ಎಲ್ಲವೂ ನಶ್ವರವೇ, ಎಲ್ಲವೂ ಅಮರವೇ ಎಂದು ಕಾಣುತ್ತಿದೆ. ಇನ್ನು ಮುಂದೆ ನಡೆಯುವ ದಿನಗಳಲ್ಲಿ ಅದೆಷ್ಟು ನವ್ಯ ಲೀಲೆಗಳನ್ನು ನೋಡಬೇಕೋ ಕಾಣದಾಗಿದೆ. ಅಂಥದೊಂದು ಘಟನೆಯು ಹಿಂದೆಯೋ ನಾಳೆಯೋ ನಡೆಯಬಹುದಾಗಿದೆ. ನಾರಾಯಣ ನಾರಾಯಣ. ಅಮರಾವತಿಯ ಅರಸನಾದ ಮಹೇಂದ್ರನು ರಂಭಾದಿ ಅಪ್ಸರ ಸ್ತ್ರೀಯರ ನೃತ್ಯ ಗಾನದಲ್ಲಿ ತಲ್ಲೀನನಾಗಿಯೂ ಕಾಮಧೇನು ಕಲ್ಪವೃಕ್ಷ ತಮಗಿರುವುದೆಂಬ ಹೆಮ್ಮೆಯಿಂದಲೂ ಸುರಪಾನ ಮಾಡಿ ಸುಖಲೋಲುಪ್ತಿಯಲ್ಲಿ ಕಾಲ ಕಳೆಯುತ್ತಿರುವನು. ಅಲ್ಲದೆ ನನಗೆ ಸರಿಸಮನಾದ ವೈರಿಯೇ ಈ ತ್ರಿಭುವನದಲ್ಲಿ ಯಾರಿಲ್ಲವೆಂದು ದುರಹಂಕಾರದಿಂದ ಮೆರೆಯುತ್ತಿರುವನು. ಮುಂದೆ ಅವನ ಅಹಂಕಾರಕ್ಕೆ ತಕ್ಕ ವೈರಿಯು ಜನಿಸಿ ಅವನ ಅಹಂಕಾರವನ್ನು ಅಡಗಿಸುವಲ್ಲಿ ಸಂದೇಹವೇ ಇಲ್ಲ. ನಾನೀಗಲೇ ದೇವೇಂದ್ರನ ಆಸ್ಥಾನಕ್ಕೆ ಹೋಗಿ ಇದಕ್ಕೆ ಬೇಕಾದ ತಕ್ಕ ಏರ್ಪಾಡನ್ನು ಮಾಡುವೆನು. ನಾರಾಯಣ ನಾರಾಯಣ. ದಯವಿಟ್ಟು ಒಂದು ಮಗು ತಪ್ಪಿಸ್ಕೊಂಡು ಸ್ಟೇಜ್ ಹತ್ರ ಬಂದು ಅಳ್ತಾ ಇದೆ. ಮಗು ಇಲ್ಲಿದೆ. ಯಾರಾದರೂ ದಯವಿಟ್ಟು ಬೇಗ ಬಂದು ಅವರು ಅಪ್ಪ ಅಮ್ಮ ಮಗುನ ತಗೊಂಡು ಹೋಗ್ಬೇಕು. ಆರಶತಿ ಕಲ್ಯಾಣಿ ಪರಶಿವ ಪಡುವೇಣಿ ಶ್ರಿತ ಜನ ಪೋಷಿಣಿ ಶ್ರೀಕರಿ. ಆರಶತಿ ಕಲ್ಯಾಣಿ ಪರಶಿವ ಪಡುವೇಣಿ ಶ್ರಿತ ಜನ ಪೋಷಿಣಿ ಶ್ರೀಕರಿ. ತ್ರಿಭುವನ ಜನನಿ ತ್ರಿಪುರ ಸಂಹಾರಿಣಿ. ತ್ರಿಭುವನ ಜನನಿ ತ್ರಿಪುರ ಸಂಹಾರಿಣಿ. ಅಭಯ ಪ್ರದಾಯಿನಿ ಪಾಯಿ ಪಾಯಿ ಮಾನ್ ಶ್ರೀ ಚಕ್ರಧಾರಿಣಿ ಸಿದ್ಧ ಜನ ಪೋಷಿಣಿ ಶ್ರೀ ರಾಜ ರಾಜೇಶ್ವರಿ ಅಂಬಾ ಶ್ರೀ ರಾಜ ರಾಜೇಶ್ವರಿ. ನಾರಾಯಣ ನಾರಾಯಣ. ಸುರ ಸಮೂಹ ಸುಖದಿ ಬಾಳ್ವದೆ. ಸುರ ಸಮೂಹ ಸುಖದಿ ಬಾಳ್ವದೆ. ವರ ಸಚಿವ ಶ್ರೇಷ್ಠನೆ ಸುರ ಸಮೂಹ ಸುಖದಿ ಬಾಳ್ವದೆ. ದೇವತೆಗಳೇ, ಯಜ್ಞಯಾಗ ದಾನ ಧರ್ಮ ನಿರ್ವಿಘ್ನತೆಯಂ ನಡೆಯುತ್ತಿರುವುದೇ. ಯಜ್ಞಯಾಗ ದಾನ ಧರ್ಮ ನಿರ್ವಿಘ್ನತೆಯಂ ನಡೆಯುತ್ತಿರುವುದೇ. ವಿಘ್ನತೆಯನ್ನು ಕೈವಟರ ದಗ್ಧ ಮಾಡಿ ಬಿಡುವನೀಗ. ವಿಘ್ನತೆಯನ್ನು ಕೈವಟರ ದಗ್ಧ ಮಾಡಿ ಬಿಡುವನೀಗ. ಸುರ ಸಮೂಹ ಸುಖದಿ ಬಾಳ್ವದೆ. ವರ ಸಚಿವ ಶ್ರೇಷ್ಠನೆ ಸುರ ಸಮೂಹ ಸುಖದಿ ಬಾಳ್ವದೆ. ಎಲ್ಲ ಪ್ರಭುತ್ವದಿಂದ ಸುಖ ಸಂತೋಷದಿಂದ ಅಮರ ದೇವತೆಗಳು ಯಾವ ಕುಂದು ಕೊರತೆಗಳಿದೆ ತಮ್ಮ ತಮ್ಮ ಕುಲ ನಿಶ್ಚಿತ ಧರ್ಮವನ್ನು ಬಿಡದೆ ಯಜ್ಞಯಾಗ ದಾನ ಧರ್ಮ ಜಪ ತಪ ನೀತಿ ಋತಸ್ಥ ಆಚರಣೆಯನ್ನು ನಡೆಸುತ್ತಿರುವರೇ ಅಗ್ನಿದೇವ. ಸತಿ ಆರಾಸನೆ ತಮ್ಮನ ಪುರದಿರನಂ ಪನ್ನಣಯ
ಸಚಿ ಅರಸನೆ ಭದ್ರ ಅಗ್ನಿದೇವ ಸಚಿ ಅರಸನೆ ತಮ್ಮನಪುರದಿರನ ಮನ್ನಣೆಯ ಬೇಗ ಬೇಗ ಸಚಿ ಅರಸನೆ ಭದ್ರ ಅಗ್ನಿದೇವ ಸತ್ಯಧರ್ಮ ಪ್ರೀತಿಯಿಂದ ವಿದ್ಯೆ ನಿರ್ಮಮ ಜಪದ ಭೋಗಳ ಭದ್ರ ಸತ್ಯಧರ್ಮ ಪ್ರೀತಿಯಿಂದ ವಿದ್ಯೆ ನಿರ್ಮಮ ಜಪದ ಭೋಗಳ ಹೊತ್ತ ಸೋಮರು ಬಿಡದೆ ಪ್ರಜೆಯು ಹೊತ್ತ ಸೋಮರು ಬಿಡದೆ ಪ್ರಜೆಯು ಚಿತ್ರ ಸುಂದರಾಗಿ ಮನದಿ ಸಚಿ ಅರಸನೆ ನಮ್ಮನಪುರದಿರನ ಮನ್ನಣೆಯ ಬೇಗ ಬೇಗ ಸಚಿ ಅರಸನೆ ಸಚಿ ಅರಸನೆ ಸಚಿ ಅರಸನೆ ಮಹೇಂದ್ರ ಅವರವರ ಧರ್ಮ ಅವರವರ ನಿಯಮದೊಳಗೆ ಅವರವರ ನಿಯಮಗೊಂಡು ಸುತ್ತಿರುವರು ಮಹೇಂದ್ರ ಬಹಳ ಸಂತೋಷ. ನೀನಿನ್ನು ವಿಶ್ರಾಂತಿ ಒಂದು ಯಜ್ಞೇಶ್ವರ. ಆಗಬಹುದು ಮಹೇಂದ್ರ ವೈರಿಗಳ ಪ್ರಗತಿಗೆ ಎದೆಗೊಡುವ ಕಾಲನೇ ನಿನ್ನ ವಿಚಾರವನ್ನು ತಿಳಿಸು. ಮಹೇಂದ್ರ ದುರಿತ ದುರ್ಗುಣದಿಂದ ನರರು ಪರಮಪಾತಕದೊಳಗೆ ಸಿಲುಕಿ ದುರಿತ ದುರ್ಗುಣದಿಂದ ನರರು ಪರಮಪಾತಕದೊಳಗೆ ಸಿಲುಕಿ ನರಳುತ್ತಲೇ ಹೊರಳುತ್ತಲೇ ಇರುತ್ತೀಯರು ನರಳುತ್ತಲೇ ಹೊರಳುತ್ತಲೇ ಇರುತ್ತೀಯರು ಸಚಿಹರಸನೆ ಜಮ್ಮಯಪುರದಿರವನ ಮನ್ನಣೆಯಂ ಬೇಡ ಬೇಗ ಸಚಿಹರಸನೆ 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 ವೀರ ಮಾರ್ತಾಂಡ ಕೇಸರಿಯರಾದ ಬಡರುಗಳ ಸೇವಕತ್ವದಲ್ಲಿ ನಮ್ಮ ನರಕ ಕೂಪವು ತುಂಬಿ ತುಳುಕುತ್ತಿರುವುದು ಅಲ್ಲದೆ ಧರ್ಮಾತ್ಮರುಗಳು ತಮ್ಮ ತಮ್ಮ ಪುಣ್ಯಕ್ಕನುಗುಣವಾಗಿ ಫಲವನ್ನು ಅನುಭವಿಸುತ್ತಿರುವರು ಮಹೇಂದ್ರ. ಧರ್ಮರಾಜ ಬಹಳ ಸಂತೋಷ. ನೀನಿನ್ನು ವಿಶ್ರಾಂತಿಯನ್ನು ಒಂದು ಆಗಬಹುದು ಮಹೇಂದ್ರ. ದಿಗ್ಗಜ ಹೊಂದಿದ ಪರಾಕ್ರಮಿಗಳಾದ ದೇವತೆಗಳು ನಮಗೆ ಇರುವಾಗ ನಮಗೆ ಭಯವೆಂದರೇನು? ಇಂತಹ ಸಮಯದಲ್ಲಿ ರಂಭಾ ನಾಟ್ಯವನ್ನು ನೋಡಿ ಆನಂದ ಪಡೋಣ. ಆಗಬಹುದು ಮಹೇಂದ್ರ. ಯಾರಲ್ಲಿ ರಂಭಾ ಊರ್ವಶಿ? ಬಾಳಿನರ ಸಮಯವಿದೆ ಬಾಳಿನರ ಸಮಯವಿದೆ ಇದು ಬೇಗಂದರ್ವ ಗಾನಸುದೆ ಇದು ಬೇಗಂದರ್ವ ಗಾನಸುದೆ ಬಾಳಿನರ ಸಮಯವಿದೆ ಬರೇ ಬರೇ ರಂಭಾ ಊರ್ವಶಿ. ಸಪ್ತ ಸ್ವರ ಸಂಯೋಜನೆ ಮಾಡಿ ಸ್ವರ ಸಂಗೀತ ಮಾಡಿ ಸಪ್ತ ಸ್ವರ ಸಂಯೋಜನೆ ಮಾಡಿ ಶ್ರುತಿರಾಗ ತಾಳಲಯವೆಲ್ಲ ಕೂಡಿ ಶ್ರುತಿರಾಗ ತಾಳಲಯವೆಲ್ಲ ಕೂಡಿ ಶ್ರುತಿರಾಗ ತಾಳಲಯವೆಲ್ಲ ಕೂಡಿ
ರಾಗ ಲಯವೆಲ್ಲವೂ ನಾದದಿ ಮೋದದಿ ಮೈಮನ ಕಲಿಸುವ ನಾದದಿ ಮೋದದಿ ಮೈಮನ ಕಲಿಸುವ ನಾದದಿ ಮೋದದಿ ಮೈಮನ ಕಲಿಸು ನಾದದಿ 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 ಮೋದದಿ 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 ಮೈಮನ ಮೈಮ ಮೈಮನ ಮೈಮ ತಣಿಸುವ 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 ನಾದದಿ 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 ಮೋದದಿ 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 ಮೋದ ಮೈಮನ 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 ಮೈಮ ತಣಿಸುವ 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 ನಾದದಿ ಮೋದದಿ ಮೈಮನ ತಣಿಸು ನಾದದಿ ಮೋದದಿ ಮೈಮನ ತಣಿಸು ಶೃಂಗಾರ ಸುಳ್ಳೆಯ ಬಂಗಾರ ಶೃಂಗಾರ ಸುಳ್ಳೆಯ ಬಂಗಾರ ವಿಲಾಸದಳು ವಿನೋದದಳು ಮೈಮನ ತಣಿಸುವ ಬಾಳಿನ ಸಮಯ ಸಮಯವಿದೆ ಇದು ಬೇಗ ಮುಂದಾಗುವುದೇ. ಇದು ಬೇಗ ಮುಂದಾಗುವುದೇ. ಬಾಳಿನ ಸಮಯ ಸಮಯವಿದೆ ಸಮಯವಿದೆ ಸಮಯವಿದೆ. ದಿಕ್ಪಾಲಕರೇ, ನನಗೊಂದು ಸಂಶಯ. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ರಾಹು ಕೇತುಗಳು ಉಳಿದೊಂದಿನಿಂದಲೂ ನನ್ನ ಭುಜಬಲವು ವೈರಿಗಳನ್ನ ಎದುರು ನೋಡಬೇಕಾಗಿ ಅಭಿಪ್ರಾಯವೇನು? ಮಹೇಂದ್ರ, ಕಗ್ಗಾಡಿನೊಳ್ಳೆ ಮುಗಿಲಾಗಿ ಬೆಳೆದಿರುವ ದೊಡ್ಡ ಮರವು ಪ್ರಚಂಡ ಮಾರುತದಿಂದ ಬುಡ ಸಹಿತ ಉರುಳುವಂತೆ ಪ್ರಚಂಡಿ ಪ್ರತಾಪ ಉಳ್ಳ ದಿಕ್ಪಾಲಕರುಗಳು ವೈರಿಗಳ ಹುಟ್ಟನೆ ಅಡಗಿಸಬೇಕೆಂದು ನಮ್ಮಗಳ ಅಭಿಪ್ರಾಯವೇನು ಮಹೇಂದ್ರ? ಮಹೇಂದ್ರ, ಆ ರಾಕ್ಷಸರ ಕುಲವನ್ನು ಇಂದಿನಂತೆ ನಿರ್ಮೂಲ ಮಾಡಬೇಕು ದೇವರಾಜ. ಹಿಂದೆ ಸಮುದ್ರ ಮಥನ ಕಾಲದಲ್ಲಿ ರಾಕ್ಷಸರ ಉಪಟಳವನ್ನು ಅಡಗಿಸಿ ಅಮೃತವನ್ನು ಸೇವಿಸದಂದಿನಿಂದಲೂ ವೈರಿಗಳನ್ನು ಎದುರು ನೋಡುತ್ತಿರುವ ದೇವರಾಜ. ಬಲೆ ಧರ್ಮರಾಜ, ಪಾಲಿಸು ಸರ್ವೇಶ್ವರ ಲೀಲಾಮಯ, ಪಾಲಿಸು ಸರ್ವೇಶ್ವರ, ಪಾಲಿಸು ಸರ್ವೇಶ್ವರ ಲೀಲಾಮಯ, ಪಾಲಿಸು ಸರ್ವೇಶ್ವರ. ರವಿ ಶಶಿ ನೇತ್ರ ವರ ಶುಭದಾತ್ರ, ರವಿ ಶಶಿ ನೇತ್ರ ವರ ಶುಭದಾತ್ರ, ಪರಮ ನಿರಂಜನ ಪಾಲಿಸು ದೇವ, ಪರಮ ನಿರಂಜನ ಪಾಲಿಸು ದೇವ, ಪಾಲಿಸು ಸರ್ವೇಶ್ವರ ಲೀಲಾಮಯ, ಪಾಲಿಸು ಸರ್ವೇಶ್ವರ, ಪಾಲಿಸು ಸರ್ವೇಶ್ವರ. ನಾರದ ಮಹಾರಾಜರಿಗೆ ನಮಸ್ಕರಿಸುವೆ. ನಮ್ಮೆಲ್ಲರಿಗೂ ಶುಭವಾಗಲಿ. ನಾರದ್ರೆ, ಈ ಪೀಠದಲ್ಲಿ ಕುಳಿತು ವಿಶ್ರಾಂತಿಯನ್ನು ಹೊಂದಿರಿ. ಆಗಬಹುದು ಮಹಾದೇವ ಮಹಾದೇವ. ಮಹರ್ಷಿಗಳೇ, ಯಾವ ಕಾರ್ಯ ನಿಮಿತ್ತವಾಗಿ ನನ್ನ ರಾಜಸ್ಥಾನಕ್ಕೆ ದಯಮಾಡಿಸಿದಿರಿ? ದೇವೇಂದ್ರ, ನಿನ್ನ ಭಾಗ್ಯವೇ ಭಾಗ್ಯ, ದೇವತೆಗಳ ಸ್ತುತಿಗೆ ಪಾತ್ರನಾದ ನಿನ್ನ ವೈಭವವೇ ವೈಭವ. ಅದರಲ್ಲಿ ನೀವು ಬಂದ ಕಾರಣವೇನು? ಮಹೇಂದ್ರ, ರಂಭಾದಿ ಅಪ್ಸರ ಸ್ತ್ರೀಯರ ಸಮರ ಸೌಖ್ಯದಿಂದ ಕೂಡಿರುವ ನಿನ್ನನ್ನು ನೋಡಬೇಕೆಂದು, ಅಲ್ಲದೆ ರಂಭನಾಟ್ಯವನ್ನು ನೋಡಿ ಬಹಳ ದಿನವಾಯಿತು, ರಂಭನಾಟ್ಯವನ್ನು ನಡೆಯುವಂತೆ ಆಜ್ಞೆ ಮಾಡು ದೇವೇಂದ್ರ. ಅಂಗನೇರಿನ ವಯಸ್ಸಿದ್ದ ನಿಮ್ಮ ಅಂಗವು ಸರ್ವಂಗ ಸುಂದರಿಯಾದ ರಂಭೆ ಏಕೆ ಬಯಸಿದ್ದೀರಿ ನಾರಾದರೆ? ಅಗ್ನಿದೇವ,
ಸೃಷ್ಟಿಯಲ್ಲಿ ಜನಿಸಿದ ಮೇಲೆ ನವಶೃಂಗಾರ, ನಟನ, ಪ್ರೇಮ, ವಿದ್ಯೆ ಇವೆಲ್ಲವೂ ಇರಲೇಬೇಕಲ್ಲವೇ ಯಜ್ಞೇಶ್ವರ? ಓಹ ಬ್ರಹ್ಮಚಾರಿಯೇ, ಮಾಂಸಸ್ಥಿರನ ಚಪ್ಪರಿಸುತ್ತ ಅದ್ವೈತ ಪರಾಕ್ರಮಗಳನ್ನು ಮೆರವ ತನಕ ಸೂಕರಂತೆ ಹೊಟ್ಟೆ ಹೊರೆದುಕೊಳ್ಳುತ್ತಾ ಆ ಭಂಡಾರಕ್ಕಸರು ಇಂದ್ರಾ ಪದವಿಯನ್ನು ಬಯಸಿದಂತಾಯಿತು. ನೀವು ರಂಭಾ ನಾಟ್ಯವನ್ನು ಬಯಸಿದು ಧರ್ಮರಾಜ. ಹೌದಯ್ಯ, ನಮ್ಮಂತ ಲೋಕ ಸಂಚಾರಿಗಳು ನಿಮ್ಮಂತವರ ಆಸ್ಥಾನದಲ್ಲಿಯೇ ತಾನೇ ಇದನ್ನೆಲ್ಲ ನೋಡಿ ಆನಂದ ಪಡೆಯಬೇಕು. ಇನ್ನೆಲ್ಲಿ ದೊರಕುವುದು ಹೇಳು? ಬ್ರಹ್ಮಜ್ಞಾನಿಗಳಾದ ನೀವು ಭವ ಬಂಧನ ನಟನಂ ಶೃಂಗಾರ ಸುಖ ಸಂಪದ ವೈಭವಗಳನ್ನು ತ್ಯಾಗ ಮಾಡಿ ಜ್ಞಾನಿಗಳಾಗಿ ಅನುವೃತ್ತವಾದಗಳನ್ನು ಬಯಸುವುದು ಸರಿಯಲ್ಲಾದರೆ? ದೇವತೆಗಳೇ, ಕೆಸರಿನಲ್ಲಿ ತಾವರೆ ಜನಿಸಿದರು ಜಲವನ್ನು ಅಂಟದ ಹಾಗೆ, ಜಲಾಶಯದಲ್ಲಿಯೇ ವಾಸಿಸುವ ಹಾಗೆ ನಾನು ಆ ಶಿವನ ಆಜ್ಞೆಯಂತೆ ಈ ಪ್ರಪಂಚದಲ್ಲಿ ವಾಸಿಸಬೇಕಾಗಿದೆ. ನಿನ್ನ ವಾಕ್ಯವನ್ನು ನೋಡಿ ಕೇಳಿದರೆ ನೀನು ಕಪಟತ್ವದ ವೇಷಧಾರಿ ಎಂದು ತೋರುವುದು. ಹೆಚ್ಚಿಗೆ ಮಾತನಾಡಬೇಡ. ನಾನೊಬ್ಬನೇ ಅಲ್ಲ, ನೀವು ಕೂಡ ವೇಷಧಾರಿಗಳೇ. ಅದನ್ನು ದೇವರವಲ್ಲ, ಅಸ್ಕಲಿತ ಬಲ ಸಾಲುಗಳ ಮುಂದೆ ಭಿಕ್ಷುಕರ ಮಾತು ಅನಾವಶ್ಯಕ. ಸಾಕು ಸಾಕು ನಿಮ್ಮಗಳ ವಾಕ್ಯ. ಭಿಕ್ಷುಕರೆಲ್ಲ ಬಲಶಾಲಿಗಳಾಗಿದ್ದರೆ ನಿಮಗೆಲ್ಲಿ ದೊರೆಯುತ್ತಿತ್ತು ಈ ಪದವಿ ರಾಜ್ಯ? ಮಹರ್ಷಿಗಳೇ, ನಮ್ಮನ್ನು ವೇಷಧಾರವೆಂದು ಹೇಳುತ್ತಿರುವೆಯಾ? ನನ್ನ ಹತ್ತಿರದಲ್ಲಿ ಆಜ್ವಲಿಸಿ ಪ್ರಕಾಶಿಸಿರುವ ಈ ದದೀಚಿಯ ಕಟ್ಟಂಗವು ವೈರಿಯನ್ನೇ ನೋಡುತ್ತಿರುವುದು. ವೈರಿಯನ್ನು ತೋರಿಸಿರಿ, ಅಲ್ಲಿ ನಾವು ವೇಷಧಾರಿಯೋ ಅಥವಾ ಪರಾಕ್ರಮಿಯೋ ಎಂದು ನಿಮಗೆ ತಿಳಿಯುವುದು ನಾಡಿದ್ರೆ. ಆಹಾ, ಏನು ಅಹಂಕಾರ, ಏನು ವೈಭವ! ಅಷ್ಟೈಶ್ವರ್ಯ ಮದವು ತಲೆಗೇರಿ ಮೇರೆ ತಪ್ಪಿ ಮಾತನಾಡುತ್ತಿರುವರು. ಇರಲಿ, ಇವರಿಗೆ ಸರಿಯಾದ ವಿವೇಕವನ್ನು ಹೇಳುವೆನು. ಬಿಡು ಬಿಡು ಕೇಡುಗ ತನದ ನುಡಿ, ಬಿಡು ಬಿಡು ಕೇಡುಗ ತನದ ನುಡಿ, ನುಡಿಯುವುದನ್ನು ತಿದ್ದ ಬಿಡು ಬಿಡು ಕೇಡುಗ ತನದ ನುಡಿ.
ಕಪಟತ್ವರ ವೇಷಧಾರಿಯಾದ ನೀವು ದೇವತೆಗಳ ಮುಂದೆ ನಿಮ್ಮ ಮಾತುಗಳು ಅನವಶ್ಯಕ. ನೀವು ಬಂದ ದಾರಿಯನ್ನು ನೋಡು. ನಾರದರೆ ಹಿಂದೆ ಅನಂತ ಯಾಗಗಳನ್ನು ಮಾಡಿ ಆ ಪರಮೇಶ್ವರನ್ನು ಮೆಚ್ಚಿಸಿ ಅಷ್ಟೈಶ್ವರ್ಯವುಳ್ಳ ಅಮರ ಪದವಿಯನ್ನು ಮತ್ತು ದೀರ್ಘಾಯುಷ್ಯವನ್ನು ಪಡೆದುಕೊಂಡು ಬಂದ ನಾನು ನನ್ನ ಭುಜಬಲ ಪರಾಕ್ರಮಕ್ಕೆ ತಕ್ಕ ವೈರ್ಯನ್ನೇ ಕೇಳದೆ ಬಂದಿದ್ದು ತಪ್ಪಾಯಿತು. ನಾನು ಹೇಳಿಯಲ್ಲ, ನನ್ನ ಮನವು ವೈರ್ಯವಿಡದೆ ಕಾದಾಡಲು ಹೀಯಾಳಿಸಿದಕ್ಕೆ ನನಗೆ ಸರಿಯಾದ ವೈರ್ಯನೇ ತೋರಿಸಿರಿ ನಾರದರೆ. ಈ ಮಾಯಾ ಪ್ರಪಂಚದಲ್ಲಿ ಹೆಚ್ಚಿದ್ದು ಒಂದಾನೊಂದು ಕಾಲದಲ್ಲಿ ತಗ್ಗಲೇಬೇಕು. ನೀನು ಕೈಲಾಸಕ್ಕೆ ಹೋಗಿ ಆ ಪರಶುವನಿಂದ ವೈರಿಯನ್ನು ಬೇಡಿಕೊಂಡು ಬರುವುದು ನನ್ನ ಮನಸ್ಸಿಗೆ ಪ್ರಸಕ್ತವಾಗಿರುವುದು. ನಾನಿನ್ನು ಹೋಗುವೆನು. ನಮಸ್ಕರಿಸುವೆನು. ನಮಗೆಲ್ಲರಿಗೂ ಶುಭವಾಗಲಿ. ಏನು ಅಹಂಕಾರ, ಏನು ವೈಭವ. ಯಾರಾದರೂ ಐಶ್ವರ್ಯ ಹೆಚ್ಚಿದ ಮೇಲೆ ತಲೆ ತಗ್ಗಿ ನಡೆಯಲೇಬೇಕು. ಹಾಗೆ ಹೆಮ್ಮೆಯಿಂದ ನಡೆದವರಿಗೆ ಕೇಡು ಎಂದಿಗೂ ತಪ್ಪುವುದಿಲ್ಲ. ಅಮರಾವತಿಯ ಅರಸನಾದ ಮಹೇಂದ್ರನು ರಂಭಾದಿ ಅಪ್ಸರ ಸ್ತ್ರೀಯರ ಸಮರ ಸೌಖ್ಯದಿಂದ ಇದ್ದು ವೈರಿಯನ್ನು ಬಯಸಿ ನನ್ನ ಮಾತಿನಂತೆ ಕೈಲಾಸಕ್ಕೆ ಹೋದನು. ಅವನ ಅಹಂಕಾರಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗುವುದರಲ್ಲಿ ಸಂದೇಹವೇ ಇಲ್ಲ. ನಾನಿನ್ನು ಸಮುದ್ರ ರಾಜನನ್ನು ತಪಸ್ಸಿಗೆ ಕಳುಹಿಸಿ ಅನಂತರ ಕೈಲಾಸಕ್ಕೆ ಹೋಗುವೆನು. ಅಂಗಜ ಮದಹರ ಲಿಂಗ ಜಂಗಮ ಪ್ರಿಯ ಅಂಗಜ ಮದಹರ ಲಿಂಗ ಜಂಗಮ ಪ್ರಿಯ ಅಂಗಜ ಮದಹರ ಲಿಂಗ ಜಂಗಮ ಪ್ರಿಯ ಅಂಗಲಿಂಗ ಸಂಗ
ನಿನ್ನನ್ನೇ ನಂಬಿ ಬದುಕುತ್ತಿರುವ ನಮ್ಮನ್ನು ಕಾಪಾಡುವ ಭಾರ ನಿನ್ನದೇ ಕುಡಿದೆ ತಾಯಿ, ನಿನ್ನದೇ ಕುಡಿದೆ. ಏನಿದು? ಯಾರೋ ಭಿಕ್ಷೆ ಬೇಡುತ್ತಾ ಅರಮನೆಯೊಳಗೆ ಬಂದಂತೆ ಕಾಣುತ್ತಿದೆಯಲ್ಲ? ಆಹಾ, ಸತಿಪತಿಗಳಿಗೀರುವರೆಗೂ ಅಹಂಕಾರವೇ ಮುಂದುವರಿಯುತ್ತಿರುವುದು. ಇರಲಿ ಇಂದ್ರಾಣಿ, ಹೇಗೆ ಆಕೆ ಮಾತನಾಡುವೆ? ಮತ್ತೆ ಭಿಕ್ಷೆ ಕೇಳುತ್ತಾ ಬಂದರೆ ಭಿಕ್ಷುಕನಲ್ಲದೆ ಮತ್ತೇನನ್ನ ಬೇಕು ತಮಗೆ? ದೇವರ ನಾಮ ಹಾಡಿದರೆ ನಿನಗೇಕೆ ಸಿಟ್ಟು ಬಂದಿತು? ಅಯ್ಯೋ, ನೀವು ದೇವರ ನಾಮ ಹಾಡುವಿರೋ ಅದು ನಿಮ್ಮ ಕರ್ಮ. ಅದೆಲ್ಲ ನನಗೇಕೆ ಬೇಕು ಸ್ವಾಮಿ? ಇಂದ್ರಾಣಿ, ತ್ರಿಲೋಕದಲ್ಲಿಯೂ ಹಾಡುತ್ತಾ ಭಿಕ್ಷೆಯನ್ನು ಬೇಡಿ ತಿನ್ನಬೇಕು. ನಾನು ನಿಮ್ಮಂತ ಐಶ್ವರ್ಯವಂತನೇ? ಅಷ್ಟೊಂದು ಪರದಾಟ ಬೇಕೆ? ತಿರುಗಾಡುವ ಪರದಾಟವಾದ್ರೂ ನಿಮಗೇಕೆ? ನೆಮ್ಮದಿಯಾಗಿ ನಮ್ಮ ಅರಮನೆಯಲ್ಲೇ ಇದ್ದರೆ ನೆಮ್ಮದಿಯಾಗಿರಬಹುದಲ್ಲವೇ? ಇರಬಹುದಾಗಿತ್ತು. ಒಪ್ಪತ್ತಿನ ಭಿಕ್ಷೆಗೆ ಇಷ್ಟೊಂದು ಕಥೆಯಾಯಿತು. ಇನ್ನು ಹೆಚ್ಚಿಗೆ ಇರುವುದಾದರೆ ವಿಪತ್ತೇ ಸಂಭವಿಸುತ್ತಿತ್ತು. ಅಂದರೇನು? ನೀವು ನಮ್ಮ ಅರಮನೆಯಲ್ಲೇ ಉಳಿದುಕೊಂಡು ಬಿಟ್ಟರೆ ನಾವೇನು ನಿಮಗೆ ವಿಷ ಹಾಕಿ ಕೊಂದು ಬಿಡುತ್ತಿದ್ದರೇನು? ನನಗೆ ವಿಷವಲ್ಲ, ಆದರೆ ಯಾರಿಗೆ? ನಿಮ್ಮ ಅಹಂಕಾರದ ಮಾತು ನಿಮ್ಮ ಐಶ್ವರ್ಯಕ್ಕೆ ವಿಷವೆಂದು ತಿಳಿ. ಛಿಛಿ, ಭಿಕ್ಷೆ ಬೇಡುತ್ತಾ ಬಂದ ನಿನಗೆ ಇಷ್ಟೊಂದು ಅಹಂಕಾರವೇನು? ಸುಮ್ಮನೆ ಭಿಕ್ಷೆ ತೆಗೆದುಕೊಂಡು ಹೋಗುವುದನ್ನು ನೋಡು. ಗುರಿಯರೆಂಬ ಭಾವನೆಯನ್ನು ಅರಿಯದೆ ಮಾತನಾಡುವುದು ವಿಷವಲ್ಲವೇ? ಆಹಾ, ಇದು ವಿಷವಾಯಿತೆ? ಭಿಕ್ಷೆ ಬೇಡುತ್ತಾ ಬಂದ ನಿನಗೆ ಭಿಕ್ಷೆ ಕೊಡುತ್ತೇನೆ, ಸುಮ್ಮನೆ ತೆಗೆದುಕೊಂಡು ಹೋಗುವುದನ್ನು ಕಲಿ. ಬೇಡಮ್ಮ ಬೇಡ, ಇದುವರೆಗೂ ಹಾಡಿದ ಮಾತೆ ನನಗೆ ಭಿಕ್ಷೆಯಾಯಿತು. ಬೇಡಮ್ಮ ಬೇಡ, ನಾನಿನ್ನು ಹೋಗುವೆನು. ಆಹಾ, ಭಿಕ್ಷೆ ಬೇಡುವುದರಲ್ಲೂ ಇಷ್ಟೊಂದು ಅಹಂಕಾರ? ಅಬ್ಬಬ್ಬಬ್ಬಬ್ಬ! ಸುಮ್ಮನೆ ತೆಗೆದುಕೊಂಡು ಹೋಗುವುದನ್ನು ಬಿಟ್ಟು ಎಷ್ಟೊಂದು ಮಾತನಾಡುತ್ತಾನೆ ಈ ಬಡ ಬ್ರಾಹ್ಮಣ. ಪ್ರಾಣೇಶ್ವರ, ಈಗ ದಯಮಾಡಿಸಿದರೆ ಸಜಿದೇವಿ, ನಿನಗೆ ಮಂಗಳವಾಗಲಿ. ಸಜಿದೇವಿ. ಸ್ವಾಮಿ, ವನದೊಳ್ಳಲಿದಾಡುವ ಜಿಂಕೆಯೇ ಸ್ವಾಮಿ, ವನರಾಣಿ ಚಿರ ಮಧುರವಾಣಿ ಚಿರವಾಣಿ ಶೃಂಗಾರರಾಣಿ. ಪ್ರಿಯ ಸ್ವಾಮಿ, ದೇವಿ, ಶೃಂಗಾರ ಸಾರೆ ಸುರ ಸೌಖ್ಯದಾರೆ ಶೃಂಗಾರ ಸಾರೆ ಸುರ ಸೌಖ್ಯದಾರೆ ರಸಗಂಗೆಯಲ್ಲಿ ಮಿಂದು ನಲಿಯುವ ಬಾರೆ ರಸಗಂಗೆಯಲ್ಲಿ ಮಿಂದು ನಲಿಯುವ ಬಾರೆ ಶೃಂಗಾರ
ರೋಮಾಂಚನಾದ ಈ ಸವಿಯ ಮೋದ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ರೋಮಾಂಚನಾದ ಈ ಸವಿಯ ಮೋದ ಸರಿಗಮ ಸ್ವರವಿಲ್ಲ ಸಂಗೀತದಂತೆ ಹಾಡಿದೆ ನಾನು ಸುಮಧುರ ಗೀತೆ ಪ್ರಿಯಾ ಸರಿಗಮ ಸ್ವರವೆಲ್ಲ ಸಂಗೀತದಂತೆ ಹಾಡಿದೆ ನಾನು ಸುಮಧುರ ಗೀತೆ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯೆ, ಪ್ರಿಯಾ ಮನಸ್ಸಿಗೆ ಏಕೋ ಬೇಸರವಾಗಿದೆ, ಮತ್ತೊಂದು ರಾಗವನ್ನು ಆಡೋಣವೇ? ಆಹಾ ಹಾಡಿ ಪ್ರಿಯ, ನಿಮ್ಮ ಸಂತೋಷವೇ ನನ್ನ ಸಂತೋಷವಲ್ಲವೇ? ಹೌದಾ, ಆಡೋಣ. ವಸಂತ ನಾಗಮಕ್ಕೆ ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವೋ ಪ್ರಿಯ ನಾನೇ ವಸಂತ ನೀನೆ ಕೋಗಿಲೆ ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವೋ ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವೋ ನಾನೇ ವಸಂತ ನೀನೆ ಕೋಗಿಲೆ ನಾನೇ ವಸಂತ ನೀನೆ ಕೋಗಿಲೆ ಓಹೋ
ಶಶಿ ಮೂಡಿದ ಪ್ರಿಯ ಪ್ರಿಯೆ ರವಿ ಜಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಗಂಧ ಚೆಲ್ಲಾಡಿ ಹೋಯ್ತು ದುನಿಯಾನಂದ ರವಿ ಜಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ಹೋಯ್ತು ದುನಿಯಾನಂದ ಜೊತೆಯಾಗಿ ನದಿಯಂತೆ ಹರಿದಾಡುವ ಬಲದಲ್ಲಿ ಓಲಾಡಿ ತೇಲಾಡುವ ಜೊತೆಯಾಗಿ ನದಿಯಂತೆ ಹರಿದಾಡುವ ಬಲದಲ್ಲಿ ಓಲಾಡಿ ತೇಲಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಸ್ವಾಮಿ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಇರುಳೆಲ್ಲವೂ ಇರುಳೆಲ್ಲ ಹಾಡೋಣ ಸಂಗೀತವ ರವಿ ಜಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಚೆನ್ನಾಗಿ ಕೊಯ್ದು ತುಂಬಿ ಆನಂದ ಸಂತೋಷವಾಯಿತು ಪ್ರಾಣೇಶ್ವರ. ಸಂತೋಷವಾಯಿತು. ಪ್ರಿಯೆ, ನಾನು ಕೈಲಾಸಕ್ಕೆ ಹೋಗಬೇಕಾಗಿರುವುದು. ನನ್ನ ಮನಸ್ಸು ವೈರೊಡನೆ ಕಾದಾಡಲು ಕಾತುರಪಡಿಸಿರುತ್ತಿರುವುದು. ಸ್ವಾಮಿ, ಶಿವನಿಂದ ಪಡೆದ ಅಧಿಕೃತವನ್ನು ಬಿಟ್ಟು ಈ ರೀತಿ ವೈರಿಯನ್ನು ಅಪೇಕ್ಷಿಸುವುದು ಅನಿಶ್ಚಿತವಲ್ಲವೇ ದೇವ? ತ್ರಿಲೋಕವಾಸಿಗಳ ಪರವಾಗಿ ಕಲ್ಯಾಣವುಂಟು ಮಾಡುವ ಸುಖ ವೈರಿಗಳ ಹುಟ್ಟನ್ನು ಅಡಗಿಸುವುದಾಗಿದೆ. ನೀನು ನನಗೆ ವಿವೇಕವನ್ನು ಹೇಳಬೇಡ. ಹಾಗಲ್ಲ ಸ್ವಾಮಿ, ಶಿವನೇ ದೈವ, ಶಿವನೇ ದೈವ ಎಂದು ನಂಬಿರುವ ನಮಗೆ ಅವನಲ್ಲದೆ ಮತ್ತೇನಿದೆ ದೇವ? ಛೇ, ಅತಿ ನಿಷ್ಠೆ ಇಲ್ಲದ ನಿನ್ನ ಚೇತೋ ವಿಕಾರವನ್ನು ಆಚರಿಸು. ಛೇ, ನಾನೀಗಲೇ ಕೈಲಾಸಕ್ಕೆ ಹೋಗುವೆನು. ಸ್ವಾಮಿ ಪ್ರಾಣೇಶ್ವರ, ಸಾರಿ ಹೋಗುವೆನ ಕೈಲಾಸಕ್ಕಿಂದು, ಸಾರಿ ಹೋಗುವೆನ ಕೈಲಾಸಕ್ಕಿಂದು, ಸಾರಿ ಹೋಗುವೆನ ಹರನ ಬೇಡುತ್ತೆ ವರವ ಪಡೆಯುತ್ತೆ, ಪರಮಾರುಷತೆ ಜಗದಿ ಮೆರೆಯುತ್ತೆ. ಹರನ ಬೇಡುತ್ತೆ ವರವ ಪಡೆಯುತ್ತೆ, ಪರಮಾರುಷತೆ ಜಗದಿ ಮೆರೆಯುತ್ತೆ. ದುರುಳವೈರಿಯ ಮದವ ನಡಗಿಸೆ, ದುರುಳವೈರಿಯ ಮದವ ನಡಗಿಸೆ, ಹರುಷದಿಂದಲಿ ಜಗದಿ ಮೆರೆಯುತ್ತೆ. ಸಾರಿ ಹೋಗುವೆನ ಕೈಲಾಸಕ್ಕಿಂದು, ಸಾರಿ ಹೋಗುವೆನ, ಸಾರಿ ಹೋಗುವೆನ, ಸಾರಿ ಹೋಗುವೆನ. ದೇವಲೋಕದ ಸಕಲ ಸಾಮ್ರಾಜ್ಯಕ್ಕೆ ಒಡೆಯನಾದ ನಾನು ನಾರದ ಮಹಾತ್ಮರು ಹೇಳಿದಂತೆ ನನಗೆ ಸರಿಯಾದ ವೈಯನ್ನು ಬೇಡಿಕೊಂಡು ಬರಲು ನಾನು ಈಗಲೇ ಕೈಲಾಸಕ್ಕೆ ಹೋಗುವೆನು. ಸತಿಯು ಸುತರು ತನ್ನವರೆಂದು ಸಾಯುವಾಗ ಅವರು ಯಾರೋ ಸತಿಯು ಸುತ
ಜಗದಲ್ಲಿ ಜೀವ ಪರಮರೈಕ್ಯ ಜ್ಞಾನಾನಂದ ಪರಮನೇ ನಾನು. ಜೀವೇಶ್ವರನ ಅನುಸಂಧಾನದಿ ಜೀವನ್ಮುಕ್ತಿಯೂ ನಾನು. ಜಾಗ್ರ ಸ್ವಪ್ನ ಸುತೃಪ್ತಿ ಜ್ಞಾನಾನಂದ ಪರಮನೇ ನಾನು. ಜ್ಞಾನವೇ ಮೋಕ್ಷ, ಮೋಕ್ಷವೇ ತೂರ್ಯ, ಅತೀತ ಪರಮನೇ ನಾನು. ಆದರೆ ಸ್ವರ್ಗ ಸುಖವನ್ನು ಅನುಭವಿಸುತ್ತಿರುವ ಮಹೇಂದ್ರನು ರಾಗ ದ್ವೇಷದಲ್ಲಿ ಪ್ರವರ್ತಿಸಿ ಸ್ವರ್ಗ ಸುಖವನ್ನೇ ಮರೆತಿರುವನು. ಎನ್ನಾಜ್ಞೆಯನ್ನು ಮೀರಿ ಅಹಂಕಾರದಿಂದ ವೈರಿಯನ್ನು ಬೇಡಲು ಕೈಲಾಸಕ್ಕೆ ಹೋಗುತ್ತಿರುವನು. ನಾನೀಗಲೇ ಆತನಿಗೆ ಕಾಣಿಸಿಕೊಂಡು ಸರಿಯಾದ ವಿವೇಕವನ್ನು ಹೇಳಿ ಬರುವೆನು. ಓಹೋ, ಯಾರೋ ಬರುತ್ತಿರುವರು? ಜೀವೇಶ್ವರನ ಅನುಸಂಧಾನದಿ ಜೀವನ್ಮುಕ್ತಿಯ ಪರಮ ನೀನಾಗೂ ಜಗದಲ್ಲಿ ಜ್ಞಾನದಲ್ಲಿ. ಶಿವಯೋಗಿಗಳಿಗೆ ನಮಸ್ಕರಿಸುವನು. ನಿನಗೆ ವಿಜಯೀ ಭವ. ತಾವು ಶಿವಯೋಗಿಗಳು? ಹೌದು ಮಹೇಂದ್ರ, ನಿನಗೆ ಬುದ್ಧಿ ಭ್ರಮಣನೇ. ನನ್ನ ಭ್ರಮಣೆಯೂ ಆಗಿರಲಿ, ನೀನು ಶಿವನನ್ನು ನೋಡಿರುವೆ ಹೇಳು. ಮಹೇಂದ್ರ, ನೀನು ಐಶ್ವರ್ಯ ಮದದಿಂದ ಮತ್ತನಾಗಿರುವಂತೆ ತೋರುತ್ತಿರುವುದು. ಶಿವಯೋಗಿಯೇ ಒಂದು ಕಾಲದಲ್ಲಿ ಶಿವನಲ್ಲವೇ? ಹಾಗಾದರೆ ನೀನು ಶಿವನೇ? ಶಿವನನ್ನು ಮದಮುಖದಿಂದ ಕಾಣಬೇಕೆಂದಿರುವ ನಿನಗೆ ವಿವೇಕವಿಲ್ಲ. ಅಹಂಕಾರವೇ ಅಭಿವೃದ್ಧಿಯ ನೈದುತ್ತಿರುವ ನಿನ್ನ ಅಮರಾವತಿಯ ಅಷ್ಟೈಶ್ವರ್ಯವು ಆ ಪರಮೇಶ್ವರನ ಜ್ವಾಲಾಗ್ನಿ ನೇತ್ರದ ಒಂದು ಕಿಡಿಯಿಂದ ನಾಶವಾಗುವುದು. ಎಚ್ಚರಿಕೆಯಿಂದ ಬಾಳು. ಶಿವಯೋಗಿಯದ ನೀನು ನನ್ನ ಬಾಳಿನ ಭವಿಷ್ಯವನ್ನು ಹೇಳಬಾರದು, ಅದನ್ನು ಈ ಸುರೇಂದ್ರನೇ ಬಲ್ಲನು. ಛೇ, ಸನ್ಯಾಸಿಯಾದ ನಿನ್ನೊಡನೆ ಮಾತನಾಡಿ ಪ್ರಯೋಜನವೇನು? ನಾನೀಗಲೇ ಕೈಲಾಸಕ್ಕೆ ಹೋಗಿ ಆ ಪರಶಿವನಿಂದಲೇ ನನಗೆ ತಕ್ಕ ವೈರನ್ನು ಬೇಡಿಕೊಂಡು ಬರುವೆನು. ಛೇ, ಹೋಗು ಮೂರ್ಖ, ಹೋಗು. ಮುಂದೆ ಬರುವ ಅನಾಹುತವನ್ನು ಅನುಭವಿಸು. ವೇದಗಳೋದಿದರೇನುಂಟು, ಬರಿ ಬೂದಿಯ ಬಳಿದರೆ ಯಮ ಬಿಡನು. ವೇದಗಳೋದಿದರೇನುಂಟು, ಬರಿ ಬೂದಿಯ ಬಳಿದರೆ ಯಮ ಬಿಡನು. ಮತಿಯ ಗೆಟ್ಟು ಕೆಡದಿರು ಮನುಜ, ಮತಿಯ ಗೆಟ್ಟು ಕೆಡದಿರು ಮನುಜ. ನಿನ್ನಲಿಹನು ಆತ್ಮ ಶಿವನು, ಶಿವ ಜೀವಗಳೊಂದೆರಡಿಲ್ಲ. ಪರಶಿವಮಯವೇ ಜಗವೆಲ್ಲ, ಪರಶಿವಮಯವೇ ಜಗವೆಲ್ಲ, ಪರಶಿವಮಯವೇ ಜಗವೆಲ್ಲ. ಪಾವನಾತ್ಮಕ ಪರಮಾಧಾರ ಜೀವ ಕೋಟಿಗಳ ಆಧಾರ. ಪಾವನಾತ್ಮಕ ಪರಮಾಧಾರ ಜೀವ ಕೋಟಿಗಳ ಆಧಾರ. ಭಾವ ಭರಿತ ಸೌಖ್ಯದಿಂದ ಭಾವ ಭರಿತ ಸೌಖ್ಯದಿಂದ ದೇವ ನಿನ್ನ ಹರಿಜರಗುವೆನೋ. ಕರುಣಾಮೂರ್ತಿ ಎನ್ನಳು ಕೃಪೆಯ ತೋರಿಸಲಗೋ ಪರಮೇಶ. ಕರುಣಾಮೂರ್ತಿ ಎನ್ನಳು ಕೃಪೆಯ ತೋರಿಸಲಗೋ ಪರಮೇಶ. ಚತುರ್ಥಿ ಆನಂದ ನಿತ್ಯಾಯನಗ, ಚತುರ್ಥಿ ಆನಂದ ನಿತ್ಯಾಯನಗ ಪುತ್ರನ ಭಾಗ್ಯವ ನೀಡಿಸಲಗೋ. ಪಾವನಾತ್ಮಕ ಪರಮಾಧಾರ ಜೀವ ಕೋಟಿಗಳ ಆಧಾರ.
ದಯಾಮಯನಾದ ಶಂಕರನೇ, ನಿನ್ನ ನಾಮವು ಎಷ್ಟು ಮಧುರವಾಗಿರುವುದು. ಪ್ರತಿನಿತ್ಯವೂ ನಿನ್ನ ಲಿಂಗ ಸಂಘ ಸುಖವನ್ನು ಬಯಸುವ ಜನ್ಮ ಜೀವ ಕೋಟಿಗಳೇ ಪಾವನ. ಪ್ರತಿನಿತ್ಯವೂ ಶಿವನಾಮ ಶಿವ ಕೀರ್ತನೆಗಳನ್ನೇ ಪಾಡುತ್ತಾ ನಿನ್ನನ್ನೇ ನಂಬಿರುವ ನನ್ನ ದುಃಖವನ್ನೇಗೂ ಪಾರು ಮಾಡಿಲ್ಲ ದೇವ. ನನ್ನ ವಂಶ ಉದ್ಧಾರಕನಾದ ಆ ದುರಾತ್ಮಕ ಇಂದ್ರನ ವಜ್ರಾಯಕ್ಕೆ ಬಲಿಯಾದನು. ಪುತ್ರಹೀನನಾದ ನನಗೆ ಓರ ಪುತ್ರ ಭಾಗ್ಯವನ್ನಿಟ್ಟು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಶಿವನಾಮ ಭವಚರಣ ಶಿವನಾಮ ಭವಚರಣ ಭವಚರಣ ಶಿವ ಭವಚರಣ ಶಿವ ಭವಚರಣ ಶಿವ ಭವಚರಣ ಶಿವ ಶಿವನಾಮ ಭವಚರಣ ಕೈಲಾಸ ಗಿರಿವಾಸ ಗಂಗಾಧರ ಕೈಲಾಸ ಗಿರಿವಾಸ ಗಂಗಾಧರ ಪಾಲಿಸು ಪರಮೇಶ ಗೌರಿವರ ಪಾಲಿಸು ಪರಮೇಶ ಗೌರಿವರ ಮುಕ್ಕಣ್ಣ ಶಿವನೇ ಪರಮೇಶ್ವರ ಮುಕ್ಕಣ್ಣ ಶಿವನೇ ಪರಮೇಶ್ವರ ಕರುನಾಳು ನೀ ಬಂದು ಕಾಪಾಡೆಯ ಕರುನಾಳು ನೀ ಬಂದು ಕಾಪಾಡೆಯ ಶಿವನಾಮ ಭವಚರಣ ಭವಚರಣ ಮಹಾದೇವ ಮಹಾದೇವ ನಾನು ಭಕ್ತರಿಗೆ ನಮಸ್ಕರಿಸುವೆನು. ಸಮುದ್ರ ರಾಜ ಚಿರಂಜೀವಿಯಾಗು. ಏನಿದು ತ್ರಿಭುವನ ಪಾಲಕನು ಸಕಲ ಜೀವಿಗಳಿಗಾಧಾರನು ನೀನು ಮನನೊಂದು ಚಿಂತೆ ಪಡುತ್ತಿರುವೆ ಕಾರಣವೇನು ಸಮುದ್ರ ರಾಜ? ಏನ ಪೇಳಲಿನ ಮಾನಸದೊಳಗನು ಮಾನವ ತೋರ್ಪುದು. ಏನ ಪೇಳಲಿನ ಏನ ಪೇಳಲಿನ ಮಾನಸದೊಳಗನು ಮಾನವ ತೋರ್ಪುದು. ಏನ ಪೇಳಲಿನ ಕನಿಕರ ಇಲ್ಲದ ಇಂದ್ರನು ಎಂದೂವ ಸಂಹರಿಸಿದ. ಕನಿಕರ ಇಲ್ಲದು ಇಂದ್ರನು ಎಂದೂವ ಸಂಹರಿಸಿದ. ಎಣ್ಣೆಯ ವಂಶವ ಭಿನ್ನವ ಮಾಡಿದ. ಎಣ್ಣೆಯ ವಂಶವ ಭಿನ್ನವ ಮಾಡಿದ. ಏನ ಪೇಳಲಿನ ಮಾನಸದೊಳಗನು ಮಾನವ ತೋರ್ಪುದು. ಏನ ಪೇಳಲಿನ ಧ್ಯಾತ್ಮಾತ್ಮರೇ, ಗೋಡಾರಳಿ ಕಾಷ್ಟಕ್ಕೆ ಬೆಂಕಿ ಬಿದ್ದಿ ಬೇಯುವಂತೆ ಎನ್ನತ್ತನು ಬೇಯುತ್ತಿರುವುದು. ಮಗನಿ ವಾತ್ಸಲ್ಯದಿಂದ ಚಂಚಲ ಪಡೆದಿದ್ದ ನನ್ನ ಮನಸ್ಸಿಗೆ ಈ ಇಂದ್ರನ ವಜ್ರಾಯಕ್ಕೆ ಬಲಿಯಾದನು. ಅಂದಿನಿಂದ ಚಿಂತೆ ಮಾಡ್ತಾನೆ ಇರುವುದು. ಸಮುದ್ರ ರಾಜ ಓದದ್ದು ಕೈ ಸೇರಲಾರದು, ಚಿಂತೆಯನ್ನು ಬಿಡು. ನೀವು ಶಾಂತಿಯನ್ನು ಬಯಸಿದರೆ ಚಿಂತೆ ಪರಿಹಾರ ಆಗುವುದೇನಾದ್ರೆ? ಮಹೇಂದ್ರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಸಂರಕ್ಷಿಸುವ ಅಖಂಡ ಪರಿಪೂರ್ಣನಾದ ಆ ಪರಮೇಶ್ವರನಿಂದ
ನಿನ್ನ ಸಂಶಯ ನಿವಾರಣೆಯಾಗುವ ಕಾಲ ಸಮೀಪಿಸುತ್ತಿರುವುದು ಸಮುದ್ರ ರಾಜ. ಅದು ಹೇಗೆ ಮುನಿಪುಂಗವ? ಸಮುದ್ರ ರಾಜ ಕೇಳು. ಅಂಕರ ಮದದಿಂದ ದೇವೇಂದ್ರನು ವೈರಿಯನ್ನು ಬಯಸಿ ನನ್ನನ್ನು ಕೇಳಿದನು. ಆ ಪರಮೇಶ್ವರನಿಂದಲೇ ವೈರಿಯನ್ನು ಬೇಡಿಕೊಂಡು ಬರುವಂತೆ ಆತನನ್ನು ಕೈಲಾಸಕ್ಕೆ ಕಳುಹಿಸಿರುವನು. ಈ ಕೂಡಲೇ ನೀನು ಆ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸು. ವೀರಪುತ್ರನನ್ನು ಬೇಡಿಕೊಳ್ಳುವುದು ನಿನ್ನ ಮನಸ್ಸಿಗೆ ಪ್ರಶಸ್ತವಾಗಿರುವುದು. ನಾನು ಮಾತ್ಮರೇ, ನಿಮ್ಮ ಮಾತಿನಂತೆ ನಾನು ಈಗಲೇ ತಪಸ್ಸಿಗೆ ಹೋಗುವನು, ನಿಮಗೆ ನಮಸ್ಕರಿಸುವನು. ಶುಭ, ನಿನಗೆ ಶುಭವಾಗಲಿ, ಹೋಗಿ ಬಾ. ನಾನು ಬಂದ ಕಾರ್ಯವಾಯಿತು. ನಾನಿನ್ನು ಕೈಲಾಸ ಜಗವೊಂದು ನಿನ್ನಯ ನಾಟಕ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ, ಇದುವೇ ಮನುಜನ ಬಾಳಿನ ರಂಗ. ಇದುವೇ ಮನುಜನ ಬಾಳಿನ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ. ಇದು ಏನಯ್ಯ, ಇದು ನಿನ್ನ ಅಂತರ. ಅಂತರ ಅದರೊಳಗಿರುವ ಆಂತರ್ಯವೇನಯ್ಯ, ಅದರೊಳಗಿರುವ ಆಂತರ್ಯವೇನಯ್ಯ, ಇದನರಿಯದ ಪರಮಾತ್ಮನ ಸಾಧನ, ಇದನರಿಯದ ಪರಮಾತ್ಮನ ಸಾಧನ, ಅನುದಿನ ಎನ್ನಗಿಂತು ಕರುಣಿಸು ಎನ್ನಯ್ಯ, ಅನುದಿನ ಎನಗಿಂತು ಕರುಣಿಸು ಎನ್ನಯ್ಯ, ಜಗವೊಂದು ನಿನ್ನಯ ನಾಟಕ ರಂಗ. ನಾರಾಯಣ ನಾರಾಯಣ. ಭವಹರಣ ಘನಕರಣ ಸಾಂಬ ಸದಾ ಶಿವ ಮಹೇಶ್ವರ. ಭವಹರಣ ಘನಕರಣ ಸಾಂಬ ಸದಾ ಶಿವ ಮಹೇಶ್ವರ. ಕರುಣಾವಯಸಿ ವಿಜಯ ಸೈ, ಕರುಣಾವಯಸಿ ವಿಜಯ ಸೈ, ಕರುಣಾವಯಸಿ ವಿಜಯ ಸೈ, ಕರುಣಾವಯಸಿ ವಿಜಯ ಸೈ. ಭವಹರಣ ಘನಕರಣ ಸಾಂಬ ಸದಾ ಶಿವ ಮಹೇಶ್ವರ. ಶಿವ ಪಾರ್ವತಿಯರಿಗೆ ನಮಸ್ಕರಿಸಬೇಕು. ನಿನಗೆ ಮಂಗಳವಾಗಲಿ. लालिसी प्रमतारे लीला विवराणे, बोलो का विवराणे पाली पालगुण रे. जीरा विचारा रे सरसा विरहा रे, जीरा विचारा
ನಂದಿಕೇಶ್ವರ ಸಮಾವಿಚಾರ ವಿಸ್ತಾರವನ್ನು ಕೇಳಬೇಕೆಂದು ನನ್ನ ಮನಸ್ಸು ಕುತೂಹಲ ಪಡುತ್ತಿರುವುದು. ಪಾಲಿಸೋ ಪಾಲಿಸೋ ಗೌರಿ ರಮಣನೆ, ಪಾಲಿಸೋ ಪಾಲಿಸೋ ಗೌರಿ ರಮಣನೆ, ಪರಮದಯಾಕರ ನೂತನ ಸಂಪುಟರ, ಪರಮದಯಾಕರ ನೂತನ ಸಂಪುಟರ, ಗಂಗಾಧರ ವರಯಿನಿಸ ಪರೇಶ, ಪಾಲಿಸು ಪಾಲಿಸು ಗೌರಿ ರಮಣನೆ. ಪಂಚಾಕ್ಷರಿ ಸ್ವರೂಪ ದಿಗ್ಗಜ ಸ್ವರಂಜಿತ, ನೀ ನರೇನ ವಿಚಾರ ಏನಿರುವುದು ದೇವ? ನಿನಗೆ ಮಂಗಳವಾಗಲಿ, ಕುಳಿತುಕೋ. ಪಾರ್ವತಿ, ನಿನ್ನ ವಿಚಾರ ಏನು? ಪರಮೇಶ್ವರ, ಓಂಕಾರವೇ ಶಿವಮಯವೋ, ಓಂಕಾರವೇ ದೇಗಮಯವೋ, ಶಿವಮಯವೋ. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಶಿವಮಯವೋ. ಓಂಕಾರವೇ ಶಿವಮಯವೋ. ಪರಮೇಶ್ವರ, ಎಲ್ಲೆಲ್ಲಿ ನೋಡಿದರೂ ಶಿವನಿಯನು, ಅವನಿಲ್ಲದ ಸ್ಥಳವು ಉಂಟೇನೋ? ಎಲ್ಲೆಲ್ಲಿ ನೋಡಿದರೂ ಶಿವನಿಯನು, ಅವನಿಲ್ಲದ ಸ್ಥಳವು ಉಂಟೇನೋ? ಎಲ್ಲೆಲ್ಲೂ ಶಿವನಿಯನು, ಜಗವೆಲ್ಲ ತುಂಬಿಹನು. ಎಲ್ಲೆಲ್ಲೂ ಶಿವನಿಯನು, ಜಗವೆಲ್ಲ ತುಂಬಿಹನು. ಎನ್ನುಡೆಯ ಕರುನಾಡು ಜಗದೀಶನು, ನಮ್ಮ ಪರಮೇಶನು. ಎನ್ನುಡೆಯ ಕರುನಾಡು ಜಗದೀಶನು, ನಮ್ಮ ಪರಮೇಶನು. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಓಂಕಾರವೇ ಶಿವಮಯವೋ, ಶಿವಮಯವೋ, ಜಗಮಯವೋ. ಪರಮೇಶ್ವರ, ಪಾರ್ವತಿ, ನಿಮ್ಮ ಮೈ ಮೇವಿನ ಎಷ್ಟು ಗೊಂಡಾಡಿದ್ರ ಕೇಳಲು ಅಸದಳ ಸ್ವಾಮಿ. ಪಾರ್ವತಿ, ನಿನಗೆ ಮಂಗಳವಾಗಲಿ.
ನಮಸ್ತೆ ನಮಸ್ತೆ ಸರ್ವೇಶ ನಮಸ್ತೆ ಭೂತನಾಥಂ ನಮಸ್ತೆ ವಿಧಾತಂ ವಿಶ್ವನಾಥಂ ವಿಶ್ವನಾಥಂ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ ನೀನು ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವಲೋಕವಾಗಲಿ ಲೋಕವೇ ಶಿವಲೋಕವಾಗಲಿ ನೋಡುವ ನೋಟ ಕೋಟಿ ಲಿಂಗವಾಗಲಿ ಆಡುವ ಮಾತು ಶಿವ ನಾಮವಾಗಲಿ ನೋಡುವ ನೋಟ ಕೋಟಿ ಲಿಂಗವಾಗಲಿ ಆಡುವ ಮಾತು ಶಿವ ನಾಮವಾಗಲಿ ಕೇಳುವ ವಚನ ಶಿವ ಮಂತ್ರವಾಗಲಿ ಕೇಳುವ ವಚನ ಶಿವ ಮಂತ್ರವಾಗಲಿ ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ ನನ್ನ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ ಈ ಲೋಕವೇ ಶಿವಲೋಕವಾಗಲಿ ಈ ಲೋಕವೇ ಶಿವಲೋಕವಾಗಲಿ ಈ ಲೋಕವೇ ಶಿವಲೋಕವಾಗಲಿ ನಮಸ್ಕರಿಸುವೆ ಬ್ರಹ್ಮಚಾರಿಯೇ ವಿಶ್ರಾಂತಿಯನ್ನು ಒಂದು ಆಗಬಹುದು ಶಿವಶಕ್ತಿಯರಿಗೆ ನನ್ನ ಪ್ರಣಾಮಗಳು. ಸಕಲರ ಕುಶಾಲರವರೇ ಮಹೇಂದ್ರ. ಪರಮೇಶ್ವರ, ಮೂರು ಲೋಕ ಜೀವಿಗಳಿಗೂ ತಂದೆ ತಾಯಿಗಳಾಗಿ ಪರವ ಅಗಜ ಶಂಕರರಾಗಿ ನೀವಿರುವಲ್ಲಿ ಪದೀಕ್ಷೆ ಸಕಲರಿಗೂ ಲಭಿಸಿ ಶುಚಿಗಳಾಗಿರುವರು ಮಹಾದೇವ. ಆದರೇನು ಅಷ್ಟೈಶ್ವರ್ಯ ಸಕಲ ಭೋಗಗಳಂತೂ ಸುಖಿಸುವ ನೀನು ಆದರೇನು ಎಂಬ ಸಂಯುಕ್ತಿ ನುಡಿಯಲು ಕಾರಣವೇನು ಮಹೇಂದ್ರ? ಪರಮೇಶ್ವರ, ಹಿಂದೆ ನಾನು ಮಾಡಿದ ಯಾಗಗಳಿಗೆ ಮೆಚ್ಚಿ ಸುರಲೋಕದ ಪದವಿಯನು, ಅಷ್ಟೈಶ್ವರ್ಯ ಪದವಿಯನು, ಕಲಿ ಕಾಮಧೇನು ಕಲ್ಪವೃಕ್ಷ ದೀರ್ಘಾಯುಸ್ಸನ್ನು ಕರುಣುತ್ತಿದ್ದ ತಾವು ಈ ನನ್ನ ಭುಜಬಲ ಪರಾಕ್ರಮಕ್ಕೆ ತಕ್ಕ ವೈರಿಯನ್ನು ತೋರಿಸಲಿಲ್ಲ. ಕರುಣಾಳು, ನನಗೆ ವೈರಿಯನ್ನು ತೋರಿಸುವುದೇವ. ಸಚೀಂದ್ರ, ಈ ನಿನ್ನ ದುರ್ಬಲ ವಾಕ್ಯವನ್ನು ನಿಲ್ಲಿಸು. ಪರಾಧೀರನಂತೆ ನಟಿಸುವ ನಿನ್ನ ವಿಕೃತಿ ವೇಷವನ್ನು ತೆಗೆದಿಡು. ದೀಕ್ಷಳಕ, ಬೇಡ ಬೇಡ, ಮುಂದೆ ನಿನಗೆ ಅನರ್ಥವಾಗುವುದು. ಪರಮೇಶ್ವರ, ಈ ಮಹೇಂದ್ರನು ಏಡಿಯಲ್ಲ, ಭಸ್ಮಧೂಳಿತನಾಗಿ ಸಣ್ಣ ಸಣ್ಣ ಕಾಯಿಗಳಿಂದ ಜಪಮಾಲೆಯನ್ನಾಗಿ ಧರಿಸಿಕೊಂಡು ಬೀದಿ ಬೀದಿಯಲ್ಲಿ ಅಲೆದಾಡಿ ತಿರ್ಪೆಯನ್ನು ಬೇಡುವ ತಿರುಕನಲ್ಲ ಈ ಮಹೇಂದ್ರನು. ನಾನು ಬೇಡಿದ ವೈರಿಯನ್ನು ತೋರಿಸುವುದೇವ. ಅಚೇತನವಾದ ಭೀಕರ ವಸ್ತುವನ್ನು ಬಯಸಬಾರದು. ದೀರ್ಘವಾಗಿ ಯೋಚಿಸು, ಕ್ಷಮಿಸುವೆನು. ನಾರದರ ಮಾತಿನಂತೆ ನಿನ್ನ ಬಳಿಗೆ ಬಂದು ವೈರಿಯನ್ನು ಬೇಡುತ್ತು ನಿರರ್ಥಕವಾಯಿತು. ನಾನು ಬೇಡಿದ ವೈರಿಯನ್ನು ನಿನ್ನಿಂದ ಕೊಡಲು ಸಾಧ್ಯವೋ ಅಥವಾ ಅಸಾಧ್ಯವೋ ಹೇಳುವುದೇವ. ದೇವೇಂದ್ರ,
ನಿರ್ಲಕ್ಷಕ, ಹಿಂದೆ ನಡೆದ ಸಮುದ್ರ ಮಥನವು ಪುನಃ ನಿನ್ನಿಂದ ಮುಂಗೊಳ್ಳುವುದೇ ಮುಂದೆ ಬರುವ ಪಾಡನ್ನು ಅನುಭವಿಸಲಾಗುವುದು. ಎಚ್ಚರಿಕೆ. ಮತನದ ವಿಷಯದಲ್ಲಿ ಇಸವನ್ನು ಭಕ್ತಿಸಿದ ಈಶ್ವರನೆಂಬ ನಿನಗೆ ಪಾಡು. ಆ ಇಸವನ್ನು ರಾಕ್ಷಸರಿಗೆ ಕುಡಿಸಿ, ಅಮೃತವನ್ನು ದೇವತೆಗಳಿಗೆ ಕುಡಿಸಿ, ರಾಕ್ಷಸರಿಗೆ ಎದರಿ ಕ್ಷೀರಸಾಗರ ಸಮುದ್ರದಲ್ಲಿ ಅಡಗಿ ಕುಳಿತಿರುವನಲ್ಲ ಆ ವಿಷ್ಣು, ಅವನಿಗೆ ಪಾಡು, ನನಗಲ್ಲ, ಈ ಮಹೇಂದ್ರನಿಗಲ್ಲ. ಜಂಬಾರಿ, ಬ್ರಹ್ಮಾಂಡವನ್ನು ಬಡಿದು ಸೃಷ್ಟಿಸುವ ಶಿವಶಕ್ತಿಯನ್ನು ಭಂಗಿಸಿ ಮಾತನಾಡುವ ದೃಷ್ಟ. ಸಾಕು, ಬಾಯಿ ಮುಚ್ಚು. ಜಗದೀಶ, ಅದೋ ಐರಾವತವು ಬಾಯಿ ಬಿಟ್ಟು ಬರುತ್ತಿರುವುದು, ಉಚ್ಚಾಶ್ರಯವು ಕುಣಿದಾಡುತ್ತಿರುವುದು, ವೈರ್ಯ ಸಮಾಗಮವನ್ನು ಬಯಸಿ ಎನ್ನ ಮನವು ಕಾತುರ ಪಡೆಯುತ್ತಿರುವುದು. ಆದುದರಿಂದ ಓರ್ವ ವೈರ್ಯನು ತೋರಿತು ದೇವ. ಮಹೇಶ್ವರ, ಇಂಥವರನ್ನು ಕೊಲ್ಲಬಾರದು. ಇವರಿಗೆ ಬೇಕಾದ ವರವನ್ನು ಕೊಟ್ಟು ಇವರ ಅಹಂಕಾರವನ್ನು ತಗ್ಗಿಸಬೇಕು. ತಥಾಸ್ತು ನಾರದ, ತಥಾಸ್ತು. ಆಹಾ, ಬಹುದಿನಗಳಿಂದಲೂ ನನಗೆ ಮುಸುಕಿದ ಜ್ಞಾನವು ಈ ದಿನ ಕಣ್ತೆರೆಯಿತು. ಪರಮೇಶ್ವರನನ್ನೇ ಧಿಕ್ಕರಿಸಿತು. ಆಗಲಿ ಆಗಲಿ, ಸರ್ವಶಕ್ತಿ ಇರುವವರೆಗೂ ಆ ನನ್ನ ಪರಮ ವೈರಿಯ ಜೊತೆ ಕಾದಾಡಿ ಜಯಿಸಿ ವಿಖ್ಯಾತ ವೀರನೆನಿಸಿಕೊಳ್ಳುವೆನು. ಸ್ವದಿನವು ಒದಗಿತು ಬಲಾಬಲ, ಸ್ವದಿನವು ಒದಗಿತು ಬಲಾಬಲ. ಘೋರ ವಜ್ರವ ಹಿಡಿದಿರೆ ನಾನು, ಘೋರ ವಜ್ರವ ಹಿಡಿದಿರೆ ನಾನು, ದುರುಳ ವೈರಿಯ ಕಡಿದಿಡುವೆನು ನಾ, ದುರುಳ ವೈರಿಯ ಕಡಿದಿಡುವೆನು ನಾ, ದುರುಳರ ಸದೆ ಬಡಿಯುವೆನ, ದುರುಳರ ಸದೆ ಬಡಿಯುವೆನ. ಸುದಿನ ಒದಗಿತು ಬಲಾಬಲ, ಸುದಿನ ಒದಗಿತು ಬಲಾಬಲ, ಸುದಿನ ಒದಗಿತು ಬಲಾಬಲ, ಬಲಾಬಲ ಬಲಾಬಲ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಶಿವಶಕ್ತಿಗೆ ನೆಲೆಯಾಗಲಿ, ಈ ಜಗವೇ ಶಿವಶಕ್ತಿಗೆ ನೆಲೆಯಾಗಲಿ. ಶಿವರಾಯರ ಸಂಗೀತ ಜಗವ ಮೊಳಗಲಿ, ಶಿವರಾಯರ ಸಂಗೀತ ಜಗವ ಮೊಳಗಲಿ. ಶಿವ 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 ಶಿವ, ನಿನ್ನ ಲೀಲೆಗೆ ನಾಂದಿಯಾಗಲಿ. ಈ ಲೋಕವೇ ಶಿವಲೋಕವಾಗಲಿ, ಈ ಲೋಕವೇ ಶಿವಲೋಕವಾಗಲಿ, ಈ ಲೋಕವೇ ಶಿವಲೋಕವಾಗಲಿ. ಪರಮೇಶ್ವರ, ನಿನ್ನ ಲೀಲೆಯೋ ಲೀಲೆ. ಸಕಲ ಸೌಭಾಗ್ಯ ಸಂಪತ್ತಿನಿಂದ ಬಾಳಲಾರದೆ ಮಹೇಂದ್ರನು ಆ ಪರಮೇಶ್ವರನಿಂದಲೇ ವೈರಿಯನ್ನು ಕೇಳಬೇಕು. ಪರಮೇಶ್ವರನು ಕುಪಿತನಾಗಿ ತನ್ನ ಪಾಲನೇತ್ರದ ಒಂದು ಕಿಡಿಯನ್ನು ಸಮುದ್ರಕ್ಕೆ ಬಿಸಾಡುವನು. ಆ ಕಿಡಿಯೇ ಶಿಶುವಾಗಿ ಜಲೇಂದ್ರನ ಕೈ ಸೇರಿ, ಸಮುದ್ರ ರಾಜನ ಕೈ ಸೇರಿ ಜಲೇಂದ್ರನೆಂಬ ಅಭಿಧಾನದಿಂದ ಬೆಳೆದು ದೇವೇಂದ್ರನಿಗೆ ವೈರಿಯಾಗುವನು. ಈ ಸಮಯವನ್ನು ಆಧರಿಸಿ ದೇವತೆಗಳ ಸೊಕ್ಕನ್ನು ಮುರಿಯಲು ತಕ್ಕ ಏರ್ಪಾಟು ಮಾಡುವೆನು. ನಾರಾಯಣ ನಾರಾಯಣ. ಹರಿ ಅಗಸುರರು ಸಿರಿಮನದಿನಲ್ಲಿ ಮೆರೆಯುತ್ತಲಿರುವರು ದುರುಕಾದ ಗುಣದಲ್ಲಿ, ಮೆರೆಯುತ್ತಲಿರುವರು ದುರುಕಾದ ಗುಣದಲ್ಲಿ. ಪಾಲ ನೇತ್ರದ ಕಿಡಿ, ಪಾಲ ನೇತ್ರದ ಉರಿ, ಪಾಲ ನೇತ್ರದ ಕಿಡಿ, ಪಾಲ ನೇತ್ರದ ಉರಿ. ಭೂಲೋಕದಲ್ಲಿ ಮೆರೆಯುತ್ತಲಿರುವರು ಕೇಳು ನೀ ಪಾರ್ವತಿ, ಬೇಡುವ
ದೇವಿ ದೇವತೆಗಳಿಗೆ ಅತಿ ಅಹಂಕಾರದಿಂದ ಮೇಯುತ್ತಿರುವರು. ಪ್ರಾಣೇಶ್ವರ, ಅವರುಗಳಿಗೆ ಇಂತಹ ದುರ್ಬುದ್ಧಿ ಹುಟ್ಟಲು ಕಾರಣವಾದರೆ ಏನು ಸ್ವಾಮಿ? ದೇವಿ, ಅವರಿಗೆ ಇದು ಒಂದು ಕೆಟ್ಟ ಕಾಲ. ಅದು ಹೇಗೆ ಸ್ವಾಮಿ? ದೇವಿ, ಇಂದ್ರನಿಗೆ ಅಹಂಕಾರ ಹೆಚ್ಚಿ ವೈರಿಯನ್ನು ಪಡೆದುಕೊಂಡು ಹೋದನು. ಎನ್ನ ಪಾಲ ನೇತ್ರದ ಕಿಡಿಯು ಸಮುದ್ರ ರಾಜನಲ್ಲಿ ಬೆರೆದು ಜಲಂಧರನೆಂಬ ಅಭಿಲೋಕ ವೀರ ವಿಷ್ಣು ಇಂದ್ರಾದಿ ದಿಕ್ಪಾಲಕರನ್ನು ಸೆಡೆಬಡೆದು ಜಲಂಧರಪುರಿ ಕಾಲಾಗೃಹದಲ್ಲಿ ಬಂಧಿಸಿದರು ಪಾರ್ವತಿ. ಪ್ರಾಣೇಶ್ವರ, ಕಷ್ಟ ಕೊಡುವವನು ನೀನೆ, ಅವನನ್ನು ಕಾಪಾಡುವವನು ನೀನೆ. ಹೀಗಿರಬೇಕಾದ್ರೆ ಈಗ ನಿಮ್ಮ ಮಹಿಮೆಯನ್ನು ಕೊಂಡಾಡಿದ್ರೆ ಎಷ್ಟು ಸಾಲದು ಸ್ವಾಮಿ? ದೇವಿ, ನಾನೇ ಧರ್ಮದೇವರನ್ನು ಕಳಿಸಿ ಅವರ ಕಷ್ಟವನ್ನು ಪಾರು ಮಾಡುವೆನು. ಅದು ಹೇಗೆ ಪ್ರಾಣೇಶ್ವರ? ದೇವಿ, ಮಾಡುವ ಕಾರ್ಯ ಮಾಡಲೇಬೇಕು, ಅವರು ಅದನ್ನು ಬಂಧಿಸಲೇಬೇಕು. ಆಹಾ ಸ್ವಾಮಿ, ನಿಮ್ಮ ಮಾತನ್ನು ಕೇಳಿ ಬಹಳ ಸಂತೋಷವಾಯಿತು ಸ್ವಾಮಿ. ನಿನಗೆ ಮಂಗಳವಾಗಲಿ. ಪ್ರಾಣೇಶ್ವರ, ನಲವೇರಿ ಬಾ ಪರಮೇಶ್ವರ, ನಲಿದಾಡುವ ಇನಿಗೆಳ ಮನದೊಳು ಇನಿಗೆಳ ಮನದೊಳು ನಲವೆರಿ ಬಾ ನಲಿದಾಡುವ ಇನಿಗೆಳ ನಲಿದರುವ ಗಿಣಿಗಳ ಮನದೊಳು ಗಿಣಿಗಳ ಮನದೊಳು ನಲವೆರಿ ನಾವಿನ್ನು ಹೋಗೋಣವೇ? ಬನ್ನಿ ಹೋಗೋಣ. ಏನು ಸ್ವಾಮಿ? ಹೋಗೋಣ ಬನ್ನಿ. ಹಾಗೆ ಆಗಲಿ. ಶಂಭೋ ಮಹಾದೇವ ಸದಾ ಶಿವ ಕಾಮಿತ ವರದಾತ ಸುರಪೂಜಿತ ಶಿವ ಶಂಭೋ ಮಹಾದೇವ ಶಂಭೋ ಶರಣರ ಭವ ದೂರ ಶಿವ ಸುತಿ ಸಾರ ಶರಣರ ಭವ ದೂರ ಶಿವ ಸುತಿ ಸಾರ ಶರಣರ ಗಂಭೀರ ರಾಧೈ ಮೋದಕ ರಾಧಿಕ ಗುಣಧಾಮ ಇದಕ ಗಂಭೀರ ರಾಧಿಕ ಗುಣಧಾಮ ಇದಕ ಗಂಭೀರ ಗಜಗಣ ಪ್ರೇಮ
ಇಲ್ಲೇ ಮಾತಾಡ್ಬೇಕಾ? ಮಹಾದೇವ ಓಂ ನಮಃ ಶಿವಾಯ ಅವ್ರು ಹೇಳುತ್ತಾರೆ ನೀವು ಮಾತಾಡ್ತೀವಿ. ಮೆಚ್ಚಿದೆ ನಿನ್ನಯ ಭಕ್ತಿಗೆ, ಮೆಚ್ಚಿದೆ ನಿನ್ನಯ ಭಕ್ತಿಗೆ, ಸರ್ಜನಿತರೆ ನಿನ್ನ ಇಷ್ಟವನ್ನು ತಿಳಿಸುವೆನು ನಾ. ಸಮುದ್ರರಾಜ, ನಿನ್ನ ಇಷ್ಟವೇನು ತಿಳಿಸು. ನೀವು ತಪಸ್ಸಿಗೆ ಮೆಚ್ಚಿದನು. ನಮಸ್ಕಾರ ಶಿವನ್. ಶಿವನೇ ಭವಹರನ ನಿತಂಬರನ ಜಟಾಧರ ನೀಲಕಂಠ ಗಜ ಚಂದ್ರಾಂಬರನ ದೇವ ವರದಂಗಾಧರನ ಶಿವನೇ ಭವಹರನ ಚಿದಂಬರನ ಜಟಾಧರ ನೀಲಕಂಠ ಗಜ ಚಂದ್ರಾಂಬರನ ದೇವ ವರದಂಗಾಧರನ ತಂದೆ ತಾಯಿಯೋ ನೀನೆಂದು ಬೇಡುವೆನೈ ದೇವ. ತಂದೆ ತಾಯಿಯು ನೀನೆಂದು ಬೇಡುವೆನೈ ದೇವ. ಪುತ್ರನ ಕರುಣಿಸು ಚರಣವ ಪಿಡಿದು ಬೇಡುವೆನೈ ದೇವ. ಪುತ್ರನ ಕರುಣಿಸು ಚರಣವ ಪಿಡಿದು ಬೇಡುವೆನೈ ದೇವ. ಶಿವನೇ ಭವಹರನ ಚಿದಂಬರನ ಜಟಾಧರ ನೀಲಕಂಠ ಗಜ ಚಂದ್ರಾಂಬರನ ದೇವ ವರದಂಗಾಧರನೇ. ಮಹಾದೇವ ಮಹಾದೇವ ಇದ್ದ ಓಡ ಸುಕುಮಾರನು ಆ ದುರಾತ್ಮಕರಿಂದ ವಜ್ರಾಯಕ್ಕೆ ಬಲಿಯಾದರು. ಅಂದಿನಿಂದ ಶ್ರೀಲೋಕ ವೀರಾಗಡೆದ ಓರ ಪುತ್ರ ಭಿಕ್ಷೆಯನ್ನು ಕೊಟ್ಟು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಸಮುದ್ರರಾಜ, ನಿನ್ನ ಮನದ ಚಂಚಲವನ್ನು ಬಿಡು. ತಕ್ಷಣದಲ್ಲಿಯೇ ನಿನ್ನ ಕೋರಿಕೆಯು ನೆರವೇರುವುದು. ಅಲ್ಲಿವರೆಗೂ ಜ್ಞಾನಶಕ್ತನಾಗಿರು. ಮಹಾಪ್ರಸಾದ. ಸುಪುತ್ರ ಸೌಭಾಗ್ಯ ವಸ್ತು. ನೀನಾದ್ರಿಕಾರ ರಂಗಣ, ನೀನಾದ್ರಿಕಾರ ರಂಗಣ, ನೀನೇ ಭೂಲೋಕ ಪತಿತ ಪಾವನಂತೆ. ನೀನೇ ಕಥಾರಂಗಣ, ನೀನೇ ಕಥಾರಂಗಣ. ಸೂರುವನು ಪರವ ಬೇಗ ವರವ ಕರುಣಿಸೋ ಪರಮೇಶ. ರಾಜ, ಕಣ್ತೆರೆದು ನೋಡು. ಪರಮೇಶ್ವರನು ಓಲ್ಮ ಸುಕುಮಾರನ್ನು ಕರುಣಿಸುವನು. ಆಹಾ, ಏನಿದು? ಪುತ್ರನಾಗಿ ಹೆಚ್ಚ ಪಡೆದಿದ್ದು ನನ್ನ ಮರದ ಕರ್ತ ನನ್ನ ಮನ ತರಂಗಗಳಿಗೆ ಕಾಡು ಮುಗಿಲ ಮಿಂಚಿನಂತೆ ಮಾಯವಾದವು. ಇದೋ ಸಮುದ್ರದ ಅಲೆಗಳ ಮಧ್ಯದಲ್ಲಿ ಮಗುವು ತೆರೆತಾ ಬರುತ್ತಿರುವುದು ಎಷ್ಟು ಚೆಲುವಾಗಿರುವುದು. ಕೋಟಿ ಸೂರ್ಯ ಪ್ರಕಾಶ ಪ್ರಭೆಯುಳ್ಳ ಈ ಮಗುವು ಎಷ್ಟು ಚೆಲುವಾಗಿರುವುದು. ಬ್ರಹ್ಮದೇವನನ್ನು ಕರೆಸಿ ಆಶೀರ್ವಾದವನ್ನು ಮಾಡಿಸುವೆನು. ಓಂ ನಮೋ ಬ್ರಹ್ಮದೇವ, ಓಂ ನಮೋ ಬ್ರಹ್ಮದೇವ. ಸಮುದ್ರ ರಾಜ, ಬ್ರಹ್ಮದೇವ, ವ್ಯಥೆ ಪಡುತ್ತಿದ್ದ ನೀನು ಈ ಮಗುವನ್ನು ಎಲ್ಲಿ ಸಂಪಾದಿಸಿದೆ? ಬ್ರಹ್ಮದೇವ, ಈಶ್ವರನ ಅನುಗ್ರಹದಿಂದ ದೊರಕಿತ್ತು. ಈ ನನ್ನ ಕುಮಾರನಿಗೆ ಆಶೀರ್ವಾದ ನಾಮಕರಣವನ್ನು ಮಾಡಬೇಕೆಂದು ಬೇಡಿಕೊಳ್ಳುವೆನು. ರಾಜ, ಸಕಲ ಸಾಮಗ್ರಿಗಳು ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು ಬ್ರಹ್ಮದೇವ. ನೀನು ಶುಚಿಯಾಗಿ ಮಗುವನ್ನು ತೆಗೆದುಕೊಂಡು ಬಾ. ಆಗಬಹುದು ಬ್ರಹ್ಮದೇವ. ಸಹನ ಭವತೋ ಸಹನೋ ಗುಣತೋ ಸಹ ವೀರ್ಯಂ ಕರವಾಹುವೈ ತೇಜಸ್ವಿನ ವಧುವಸ್ತುನ ಭಾವಿದ್ವಿ ಸಾಹವೈ ಶಾಂತಿ ಶಾಂತಿ ಶಾಂತಿ. ಆಹಾ,
ಎಷ್ಟೊಂದು ಪ್ರಕಾಶ, ಎಂತ ಬಲಶಾಲಿಯಾಗುವನು ಸಮುದ್ರ ರಾಜ. ಎಂತೋ ನಾ ಬಣ್ಣಿತ ಸಂತೋ ಅರನ ಸುತ, ಸಂತೋ ಅರನ ಸುತ ಎಂತೋ ಬಿಸಿರುತ್ತಿಯ ಎಂತೋ ನಾ ಬಣ್ಣಿತ. ರುದ್ರ ಸಂಭೂತ ಸಮುದ್ರದಲ್ಲೆನಿಸಿದ, ರುದ್ರ ಸಂಭೂತ ಸಮುದ್ರದಲ್ಲೆನಿಸಿದ ಮುದ್ದು ಮುಖವ ನೋಡಬೇಕಾಗಿರುವುದು ಎಂತೋ ನಾ ಬಣ್ಣಿತ. ಇಂದು ದರನ ಕಳೆಯಿಂದ ಉದಿಸಿದ, ಇಂದು ದರನ ಕಳೆಯಿಂದ ಉದಿಸಿದ ಆನಂದವ ನೋಡ ಮನಕಾನಂದ ತೋರ್ಪುವುದು ಎಂತೋ ನಾ ಬಣ್ಣಿತ. ಕಾಲ ಭೈರವನಿಗೆ ಬಾಲವ ಉದಿಸಿದ, ಕಾಲ ಭೈರವನಿಗೆ ಬಾಲವ ಉದಿಸಿದ ಮೂಲದ ವಿವರವ ಲೀಲೆಯಿದೆ ಎಂತೋ ನಾ ಬಣ್ಣಿತ. ಕಂತು ಅರನ ಸುತ ಎಂತೋ ಬಿಸಿರುತ್ತಿದ ಎಂತೋ ನಾ ಬಣ್ಣಿತ. ಸಮುದ್ರ ರಾಜ, ಈ ನಿನ್ನ ಮಗುವನ್ನು ನೋಡಿದರೆ ರುದ್ರಾಂಶ ಸಂಭೂತನಂತೆ ಕಾಣುತ್ತಿರುವನು. ಈತನ ದೇಹ ಕಾಂತಿಯು ಈಶ್ವರನ ಚಂದ್ರಾಭರಣದ ದಿಂಬದಂತೆ ಹೊಳೆಯುತ್ತಿರುವುದು. ಮುಖಸ್ತಂಭವು ರಜದಾಂತ್ರಿಯಂತೆ ಕಠೋರವಾಗಿರುವುದು. ನಾಸಿಕೆಯ ನಾಲಿಗೆಗಳು ಚಲನ ಶಬ್ದಗಳು ಕಾಲ ಭೈರವನ ಸರ್ಪದಂತೆ ಬುಸುಗುಟ್ಟುತ್ತಾ ಮಿಂಚುತ್ತಿರುವುದು. ಅಯ್ಯೋ ಅಯ್ಯೋ ಸಮುದ್ರ ರಾಜ, ಅಯ್ಯೋ ಅಯ್ಯೋ ಸಮುದ್ರ ರಾಜ, ಇತ್ತ ನೋಡು ಸಾಗರ, ನಿನ್ನ ಮಗುವನ್ನು ಪ್ರೀತಿಯಿಂದ ತುಂಬಿಸಲು ನನ್ನ ಗಡ್ಡವನ್ನು ಹಿಡಿದು ಎಳಿತಿರುವನಲ್ಲ. ಶಿವ ಶಿವ, ನೋವನ್ನು ತಾಳಲಾರೆನು. ಬಿಡಪ್ಪ ಮಗು, ಬಿಡು. ಅರನಂ ಸಂಭೂತ ನಿನ್ನಯ ಉರಿತರ ಪರಾಕ್ರಮ ವರ್ಣಿಸಲ್ ಅಸಾಧ್ಯ ಜಗದೊಳ್. ಕರದೊಳ್ ಪಿಡಿದ ಬಲಿಮಿಂದೊಗೆದ ವಾರೆಯ ನಿನ್ನಯ ತಲುವಂ ಜಲಂಧರನೆಂಬ ನಾಮ ನಿನಗೆ ಸಲ್ಲುವುದೋ. ಮಗು, ನಿನ್ನ ಪರಾಕ್ರಮವನ್ನು ವರ್ಣಿಸಲು ಸಹಸ್ರಾದ ನಾಲಿಗೆ ಉಳ್ಳ ಆದಿಶೇಷನಿಗೂ ಹಸದಳ. ಆದರೆ ನನ್ನ ಕಣ್ಣಿಂದ ಉಂಟಾದ ಜಲಧಾರೆಯಿಂದ ನಿನ್ನ ಮೈ ತುಂಬ ಸುರಿದಿರುವುದರಿಂದ ಜಲಂಧರನೆಂಬ ನಾಮ ನಿನಗೆ ಸಲ್ಲುವುದು. ಜಲೇಂದರ ಜಲೇಂದರ ಜಲೇಂದರ. ಬಾಲಕ, ಪರಶಿವನಿಂದಲ್ಲದೆ ಪ್ರಪಂಚದ ಸೃಷ್ಟಿಯಲ್ಲಿ ಯಾರಿಂದಲೂ ಯಾವ ಆಯುಧದಿಂದಲೂ ಮರಣವೇ ಇಲ್ಲದಂತೆ ವರವನ್ನು ನೀಡಿರುತ್ತೇನೆ. ಶ್ರೇಯಸ್ತು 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 ಶ್ರೇಯಸ್ತು. ಇದೇ ನಿನಗೆ ನಾನು ಪ್ರೀತಿಯಿಂದ ನೀಡಿರುವ ವರ. ಸಮುದ್ರ ರಾಜ, ನೀನು ನಿನ್ನ ಮಗುವನ್ನು ತೆಗೆದುಕೊಂಡು ಸುಖವಾಗಿ ಬಾಳು. ನಾನು ನಿನ್ನ ಹೋಗಿ ಬರುವೆ. ಹಾಗೆ ಹೌದು ಬ್ರಹ್ಮದೇವ. ನಟವರ ಗಂಗಾಧರ ಉಮಾಶಂಕರ ನಿನ್ನೀಲ ವಿನೋದ ಬಿಹಾರಿ. ನಟವರ ಗಂಗಾಧರ ಜನನ ಮರಣೊಂದು ಚದುರಂಗವಾಗಿ ಜನನ ಮರಣೊಂದು ಚದುರಂಗವಾಗಿ ಜಗವೇ ಕಾಯಾಗಿ ನೀನೆ ಕಲಿಯಾಗಿ ರಣರಂಗ ಸಾಗಿ ನೀನೆ ಕಲಿಯಾಗಿ ರಣರಂಗ ಸಾಗಿ ನಗುವೆ
ನಿನ್ನ ಲೀಲೆಯೋ ಲೀಲೆ. ಅಮರಾವತಿ ಅರಸನಾದ ದೇವೇಂದ್ರನು ಆ ಪರಮೇಶ್ವರನಿಂದ ಪಡೆದ ವೈರಿಯು ಜಲೇಂದ್ರನೆಂಬ ಅಭಿಧಾನದಿಂದ ಬೆಳೆದು ಪ್ರಾಪ್ತ ವಯಸ್ಕನಾಗಲು ಅವನಿಗೆ ಬೆಂಬಲನಾಗಿ ದೇವತೆಗಳ ಸೊಕ್ಕನ್ನು ಅಡಗಿಸುವಲು ತಕ್ಕ ಏರ್ಪಾಡು ಮಾಡುವೆನು. ನಾರಾಯಣ ನಾರಾಯಣ. ಜನನ ಮರಣೊಂದು ಚದುರಂಗವಾಗಿ ಜನನ ಮರಣೊಂದು ಚದುರಂಗವಾಗಿ ನೀನೆ ಕಲಿಯಾಗಿರಣ ನೀನೆ ಕಲಿಯಾಗಿ ರಣರಂಗ ಸಾಗಿ ನೀನೆ ಕಲಿಯಾಗಿ ರಣರಂಗ ಸಾಗಿ ನಗುವೆ ನೀ ತೂಗಿ ನಟವರ ಗಂಗಾಧರ ಉಮಾಶಂಕರ ನೀಲ ವಿನೋದ ಬಿಹಾರಿ ನಟವರ ಗಂಗಾಧರ. ನಾರಾಯಣ ನಾರಾಯಣ. ಕುವರಾನ ಬಾಲ ಮುದ್ದು ಕುವರ ಮಾರಯ್ಯ ಕುವರಾನ ಬಾಲ ಮುದ್ದು ಕುವರ ಇಳೆಯಿಂದಲೇ ನೀನು ನಡೆದು ಬಾ ಕುವರ ಪರಮಹಂಸದಿ ನೀನು ಬಾಲ್ಯದಿ ಜವ ಕಲಿತ ಪರಮಹಂಸದಿ ನೀನು ಬಾಲ್ಯದಿ ಜವ ಕಲಿತ ಇಳೆಯದಳು ಬಹುಕೀರ್ತಿ ಪಡೆದು ಬಾರೈ ಕುವರ ಬಾರಯ್ಯ ಕುವರಾನ ಬಾಲ ಮುದ್ದು ಕುವರ ಇಳೆಯಿಂದಲೇ ನೀನು ನಡೆದು ಬಾ ಕುವರ. ಕುಮಾರ, ನಿನ್ನ ಬಾಲ್ಯವನ್ನು ಕಂಡು ನನಗೆ ಬಹಳ ಆನಂದ ಉಂಟಾಗಿರುವುದು. ಬಾ, ನಿನ್ನನ್ನು ಗುರುಗಳ ಬಳಿಗೆ ಕರೆದುಕೊಂಡು ಹೋಗುವೆನು. ಅಪ್ಪಾಜಿ, ಗುರುಗಳು ಎಂತ ಇದ್ದೆ ಕಲಿಸುವರು? ಕುಮಾರ, ಲೌಕಿಕ ವೈದಿಕ ಪರಿಜ್ಞಾನಕ್ಕೆ ಬೇಕಾದ ವಿದ್ಯೆಯನ್ನು ಕಲಿಸುವರು. ವೈದಿಕ ದಾನದ ತರುವೆತ್ತಿದ ಜೀವಕಾಶ ಬೈದಿರು ಅಪಾರವಾದ ಪೌರುಷ ವಿದ್ಯೆ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಕುಮಾರ, ಬಾ, ಗುರುಗಳ ಬಳಿಗೆ ಹೋಗೋಣ. ಆಗಬಹುದು. ಶಂಭೋ ಶಂಕರ. ಪಾಲಿಸು ಪರಮೇಶ್ವರ ನೀಲಾಮಯ ಮೂಲ ಪ್ರಣವದು ಪಾಲಿಸು ಪರಮೇಶ್ವರ. ಪಾಲಿಸು ಪರಮೇಶ್ವರ ನೀಲಾಮಯ ಮೂಲ ಪ್ರಣವದು ಪಾಲಿಸು ಪರಮೇಶ್ವರ. ಗಿರಿಜಾ ರಮಣ ಸುರವರ ಪೂಜಿತೆ ಗಿರಿಜಾ ರಮಣ ಸುರವರ ಪೂಜಿತೆ ಪರಮ ಪರಾತ್ಮರ ನಿರಂಜನ ದೇಶಿಕೆ ಗಂಗಾಧರವರ ಮಂಗಳಕರ ಶಿವ ಗಂಗಾಧರವರ ಮಂಗಳಕರ ಶಿವ ಲಿಂಗವಾಹಿಯ ಸಂಗಮನಾಥನೆ ಪಾಲಿಸು ಪರಮೇಶ್ವರ ನೀಲಾಮಯ ಮೂಲ ಪ್ರಣವದು ಪಾಲಿಸು ಪರಮೇಶ್ವರ. ಪರಮ ಪರಾತ್ಮರ ನಿರನ ಜೇಷಿಕ ನೀಲಾಮಯನಾದ ಸ್ವರೂಪವನ್ನು ಕಂಡವರ್ಯಾರು? ಜಗತ್ ಪ್ರಣಯವಾದುದರಿಂದಲೇ ಜಗತ್ತುಗಳಿಂದಲೇ ಪರಮಾತ್ಮ ಶಂಭೋ ಶಂಕರ ಮಲೈ ಮಾದೇಶ್ವರ. ಗುರುದೇವ, ನಮಸ್ಕರಿಸುವೆನು. ಶುಭ ವಸ್ತು ರಾಜ. ಗುರುಗಳಿಗೆ ನಮಸ್ಕಾರ. ವಿದ್ಯಾಭಿವೃದ್ಧಿರಸ್ತು.
ಸಮುದ್ರರಾಜ, ನಿನ್ನ ಕೋರಿಕೆಯು ಮಳಿತು ಸಸಿಯಾಗಿರುವುದು. ನೀನು ಚಿಂತೆಯಿಂದ ಇರು. ಗುರುದೇವ, ಈಶ್ವರರಿಂದ ನನ್ನ ಕೋರಿಕೆ ನೆರವೇರಿತು. ಈ ನನ್ನ ಕುಮಾರನಿಗೆ ಬೇಕಾದ ವಿದ್ಯೆಯನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳುವೆನು. ಈತನ ನಾಮಾಂಕಿತವೇನು ಸಮುದ್ರರಾಜ? ಜಲಂಧರೆಂದು ನಾಮ ಇಟ್ಟಿರುವೆನು ಗುರುದೇವ. ಬಹಳ ಸಂತೋಷ. ಮಾತಾ ಪಿತಾ ದೇ ದೇವೋ ವನೇ ಜಾತನಾತನ ಗುರುದೇವನೇ. ಗುರುದೇವ ಬಾಲಕ, ಮಾತಾ ಪಿತಾ ದೇ ದೇವೋ ವನೇ ಜಾತನಾತನ ಗುರುದೇವನೇ. ಗುರುದೇವ ಬಾಲಕ, ಪ್ರೀತಿಯಿಂದ ನಿಮ್ಮ ಪಾದ ಸೋದ್ರಾವಿ ಮೆರವೆ ಭೂತಾನದೋಳು ಖ್ಯಾತಿ ಪಡುವೆ. ಗುರುದೇವ ಬಾಲಕ, ಪ್ರೀತಿಯಿಂದ ನಿಮ್ಮ ಪಾದ ಸೋದ್ರಾವಿ ಮೆರವೆ ಭೂತಾನದೋಳು ಖ್ಯಾತಿ ಪಡುವೆ. ನಿಮ್ಮ ಸೇವೆ ಮಾಡುವೆನು ಸರಸಂದನ ತರಿಸು. ಗುರುದೇವ ಬಾಲಕ, ನಿಮ್ಮ ಸೇವೆ ಮಾಡುವೆನು ಸರಸಂದನ ತರಿಸು. ಮಾತಾ ಪಿತಾ ದೇ ದೇವೋ ವನೇ ಜಾತನಾತನ ಗುರುದೇವನೇ. ಗುರುದೇವ, ಈ ನಮ್ಮ ತಂದೆಯು ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಹೊಸಕ್ಕೆ ಒಪ್ಪಿಸಲು ಸರಸಂಧಾನದ ಪೌರುಷ ವಿದ್ಯೆ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಸಮುದ್ರರಾಜ, ಸಾಧು ಸಜ್ಜನನು ಸಜ್ಜನ ಸಹವಾಸವು ಪರಮ ಪೂಜ್ಯನು ಹಾಗೂ ವೃದ್ಧ ಸಂಭೂತ ನಿನ್ನ ಮಗನಾಗಿ ಜನಿಸಿರುವಾಗ ನಿನ್ನ ಭಾಗ್ಯ ಏನೆಂದು ಹೇಳಲಿ? ಗುರುದೇವ, ನಾನು ಇಲ್ಲಿ ಹೋಗಿ ಬರುವೆನು. ಮಂಗಳವಾಗಲಿ, ಹೋಗಿ ಬಾ. ಮಗು ಹೀಗೆ ಬಾ. ಯಾವ ವಿದ್ಯೆಯಲ್ಲಿ ಪ್ರೀತಿ ಇರುವುದು? ಗುರುಗಳೇ, ವಿದ್ಯಾಸುವೆನು. ಚರಣಕ್ಕೆ ನಂಬಿಸುವೆನ ಮೈದೋರಿ ಸಲಗಿ ಭಕ್ತನ ಪಾವನ ಗುರುದೇವ. ಚರಣಕ್ಕೆ ನಂಬಿಸುವೆನೋ ಗುರುದೇವ ಬಾಲಕ. ಸರಸಂಧಾನವ ಅರಿಳು ಎಂದಳು. ಗುರುದೇವ ಬಾಲಕ. ಸರಸಂಧಾನವ ಅರಿಳು ಎಂದಳು ಮೂಲ ಬಣ್ಣವನ್ನು ಓದುವೆ ನಾನು. ಗುರುದೇವ ಬಾಲಕ. ಮೂಲ ಬಣ್ಣವನ್ನು ಓದುವೆ ನಾನು. ಚರಣಕ್ಕೆ ನಂಬಿಸುವೆನು ಮೈದೋರಿ ಸಲಿಗೆ ಭಕ್ತನ ಪಾವನ ಗುರುದೇವ. ಚರಣಕ್ಕೆ ನಂಬಿಸುವೆನು. ಬಾಲನೆ ನನಗೆ ಕಲಿಸಿದ ವಿದ್ಯೆ. ಗುರುದೇವ ಬಾಲಕ. ಬಾಲನೆ ನನಗೆ ಕಲಿಸಿದ ವಿದ್ಯೆಯು ಮೂಲ ಬಣ್ಣವನ್ನು ಓದುವೆ ನಾನು. ಮೂಲ ಬಣ್ಣವನ್ನು ಓದುವೆ ನಾನು. ಚರಣಕ್ಕೆ ನಂಬಿಸುವೆನು ಮೈದೋರಿ ಸಲಿಗೆ ಭಕ್ತನ ಪಾವನ ಗುರುದೇವ. ಚರಣಕ್ಕೆ ನಂಬಿಸುವೆನು. ಸ್ತುತಿ ಪ್ರಣನ ಬಯಸು ಅಲ್ಲದೆ ಗುರುಗಳು ಪ್ರಣನ ಬಯಸುವೆನು. ಬಾಲಕನಾದ ನನಗೆ ಪೌರುಷ ವಿದ್ಯೆ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಶ್ರುತಿ ಪ್ರಣನ ಬಯಸು ಅಲ್ಲದೆ ಗುರುಗಳು ಪ್ರಣದ ಮೈಂದ ಬಯಸು. ಬಾಲಕನಾದ ನನಗೆ ಅಪಾರವಾದ ಪೌರುಷ ವಿದ್ಯೆ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಗುರುದೇವ
ಬೀಜವು ಭೂಮಿಯಿಂದ ಅಂಕುರಿಸಿದಾಗಲೇ ಬೆಳೆಯನ್ನು ಕಾಣಬಹುದು ಎಂಬ ಗಾದೆ ಮಾತು ಸರಿ ಹೋಯಿತು. ಈ ಹುಡುಗನ ನೋಡಿದರೆ ರಾಸುಗಳಿಗೆ ಭಯವಾಗುತ್ತದೆ. ಈ ಬಾಲಕನ ಏನು ಧೈರ್ಯ, ಏನು ಸಾಹಸ! ಈತನ ನೋಡಿದರೆ ಆ ದೇವತೆ ಉಳಿಗಾಲವಿಲ್ಲ. ಗುರುದೇವ, ಹಾಡಬಾರದ ದೇವರ ದೇಳುವ ನನ್ನ ಹೃದಯ ಕಾಸ ಮುಂದಿರುತ್ತಿರುವುದು ಗುರುದೇವ. ಆದರೆ ನನಗೊಂದು ಸಂಶಯ ಗುರುದೇವ. ಸಂಶಯ ಹೇಳು ಬಾಲಕ. ಅಪಾರವಾದ ಪೌರುಷ ಇದ್ದೇ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರನೆಂಬ ನಾಮವುಳ್ಳವನೇ ಲೋಕ ಪೂಜ್ಯನು, ನನಗೂ ನಿನಗೂ ಒಡೆಯನು. ನನಗೂ ಒಡೆಯನೇ ಗುರುದೇವ. ಹೌದು, ಸರ್ವರಿಗೂ ಜೀವ ಸ್ವರೂಪನಾದ ಶಿವನಲ್ಲಿ ಮತ್ತಾರು ಅವನಿಗೆ ಅಧಿಕಾರ ಇಲ್ಲ. ಗುರುದೇವ, ತಮ್ಮ ಆಜ್ಞೆಯ ಗುರುದೇವ. ಬಾಲಕ, ಹೀಗೆ ಶಿವನನ್ನು ಪೂಜಿಸೋಣ. ಗುರುದೇವ, ಆಗಬಹುದು. ಕಡಿ ಹಚ್ಚಿ. ಸಾಕು ಬೇಗ ಸಾಕು, ಹೊಳ್ಳಿ ಬೇಡ ಬೇಡ ಏನು ಸಾಕು. ಅಲ್ಲಲ್ಲಿ ಶಿವಲಿಂಗದಯ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ಶಿವ ಶಿವ ಶಂಭೋ ಶಂಕರ ಗಂಗಾ. ಶಿವ ಶಿವ ಶಂಭೋ ಶಂಕರ ಗಂಗಾ. ಶಿವಲಿಂಗದಯ. ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ. ದಯಾಮಯನ ಶಂಕರನೇ, ಕಶ್ಯಪ ರಕ್ತವಾದ ದೇವರಾಕ್ತವಹಿತು ಸಾರ್ಥಗೊಳಿಸು. ನಿನ್ನ ರಕ್ತವಾದ ಮುತ್ತು ಸಂಜೀವನಿಯು ಕಂಚುಕುಮಾರಿ ಸೇರಿದರೂ ಸೇರಿ ಈ ನನ್ನ ಶಿಷ್ಯನಾದ ಜಲೇಂದ್ರನಿಗೆ ಸಕಲ ವಿದ್ಯೆಯನ್ನು ಕಲಿಸಿ ಲೋಕಯುಕ್ತ ವೀರನಿಗೆ ಮಾಡುವೆ. ಜಲೇಂದ್ರ, ಬಾಣವನ್ನು ತೆಗೆದುಕೊಂಡು ಆ ನಕ್ಷ ಸರಿಯಾಗಿ ಗುರಿ ಇಟ್ಟುಡಿ, ನಾನು ನೋಡುವೆನು. ಆಗಬಹುದು. ಬಲನೆ ನಿನ್ನ ತೋರಿದ ನಕ್ಷೆಗೆ ಗುರಿಯಿಟ್ಟು ಒಡೆಯುವೆ. ಗುರುವಯ್ಯ ನಿಮ್ಮಯ್ಯ ಚರಣಕ್ಕೆ ನಮಿಸುವೆ. ಚರಣವ ಮೂಡುವೆ ಗುರುವಯ್ಯ ನಿಮ್ಮಯ್ಯ. ಚರಣವ ಮೂಡುವೆ ಗುರುವಯ್ಯ ನಿಮ್ಮಯ್ಯ. ಗುರಿಯಿಟ್ಟು ಒಡೆಯುವೆ ಆ ನಕ್ಷೆಗೆ ನಾ. ಗುರಿಯಿಟ್ಟು ಒಡೆಯುವೆ ಆ ನಕ್ಷೆಗೆ ನಾ. ತೋರಿದ ನಕ್ಷೆಗೆ ಗುರಿಯಿಟ್ಟು ಒಡೆಯುವೆ. ಗುರುವಯ್ಯ ನಿಮ್ಮಯ್ಯ ಚರಣಕ್ಕೆ ನಮಿಸುವೆ. ಗುರುದೇವ, ಇದೇ ನೋಡಿ ಬಾಣ ಬಿಟ್ಟಿರುವೆನು. ಬರೇ ಜಲೇಂದ್ರ, ನಿನ್ನ ಕೈ ಚಳಕ ನೋಡಿದ್ರೆ ಲೋಕ ಇಕ್ಕತ್ ವೀರನಾಗುವೆ. ಗುರುದೇವ, ಇದೆಲ್ಲ ನಿಮ್ಮ ಚರಣದ ತಳೆಮೆಯೇ. ಆದರೆ ನನಗೊಂದು ಸಂಶಯ ಗುರುದೇವ. ಸಂಶಯ ಹೇಳು ಬಾಲಕ.
ಅಪಾರವಾದ ಪೌರುಷ ವಿದ್ಯೆ ಕಲಿಬೇಕೆಂದು ಬೇಡಿಕೊಳ್ಳುವೆನು. ಪುರುಷರು ಜನ್ಮವೆತ್ತಿದ ಮೇಲೆ ಕೀರ್ತಿಯನ್ನು ಗಳಿಸಲೇಬೇಕು. ಪುರುಷರ ಕೀರ್ತಿಯು ಇದನ್ನು ಯಾವಾಗ ವಿಯಾಸವನು. ಪುರುಷರ ಕೀರ್ತಿ ವಿಧಿನವಲ್ಲವೇ? ಗುರುದೇವ, ನನ್ನ ನಂಬಳಲೆ ಗುರುದೇವ. ಅದು ಹೇಗೆ ನೋಡೋಣ. ಬಿಡುವೆ ಚಕ್ರೋದಯ, ಬಡವೆ ಚಕ್ರೋದಯ, ಬಿಡುವೆ ಮರುತ ಎತ್ತುವ ಎನ್ನ ಕೆಲ್ವರ, ಬಡವೆ ಧನಾರ್ಜನ, ಬಡವೆ ಧನಾರ್ಜನ, ಬಡವೆ ಮರುತ ಎನ್ನುವ ಕೆಲ್ವರ. ಹಿಂದೆ ನಿಲ್ಲುವ ಸಾಮರ್ಥ್ಯವು ನನಗಿರುವಾಗ ಬಯಕೆ ಗುರುದೇವ. ಶಂಭು ನಿಶಂಭಾದಿಗಳೇ, ಈ ಕನಕಾಭಿಷೇಕ ಮಾಡಿ ಪಟಾಭಿಷೇಕ ಮಾಡುವನ.